ನಿಮ್ಗೆ ಇಂಥ ಕಡೆ ಎಲ್ಲ ಕ್ಯಾಂಪಿಂಗ್ ಮಾಡಬೇಕು ಅಂದರೆ ವೈಡ್ ರಿವರ್ ಬೆಡ್ ಒಂದು ಸಣ್ಣ ಸ್ಟ್ರೀಮ್ ಹೋಗ್ತಾ ಇದೆ, ಫುಲ್ ರಿವರ್ ಬೆಡ್ಡಲ್ಲಿ ಆಫ್ ರೋಡ್ ಮಾಡ್ಬೋದು. ಇದಕ್ಕೆ ಇಂಥ ಕ್ಯಾಂಪಿಂಗ್ ಜಾಗಕ್ಕೆ ಬರೋಕ್ಕೆ ನಿಮ್ಗೊಂದು ಒಳ್ಳೆ ಆಫ್ ರೋಡ್ ವೆಹಿಕಲ್ ಬೇಕು. ಮಾರುತಿ ಸುಜುಕಿ ಅವ್ರದ್ದು ಜಿಪ್ಸಿ ನೀವು ತುಂಬಾ ಇಷ್ಟಪಟ್ಟಿದ್ದೀರಾ ಹಲವಾರು ವರ್ಷದಿಂದ. ಬರೀ ನಾವು ಅಂತಲ್ಲ, ಆರ್ಮ್ಡ್ ಫೋರ್ಸಸ್ಸು, ಮಿಲಿಟ್ರಿಯವರು, ಪೊಲೀಸು ಎಲ್ಲ ಥರದ್ದು ಯೂಸಸ್ಸಿಗೆ ಇದನ್ನ ಉಪಯೋಗಿಸಿದ್ದಾರೆ. ಒನ್ ಟೈಮಲ್ಲಿ ಅಫಿಷಿಯಲ್ಸು ಕೂಡ ಓಡಾಡ್ತಿದ್ವಿ ಗಾಡೀಲಿ. ಸೊ ಆ ಗಾಡಿಗೊಂದು ಪರ್ಫೆಕ್ಟ್ ರಿಪ್ಲೇಸ್ಮೆಂಟ್ ಬಂದಿದೆ ತುಂಬ ಗ್ಯಾಪ್ ಆದಮೇಲೆ. ಅದು ಈ ಹೊಸ ಸುಜುಕಿ ಜಿಮ್ನಿ. ನಿಮಗೆ ಗೊತ್ತಿರೋಂಗೆ ಇಂಟರ್ನ್ಯಾಷನಲ್ ಮಾರ್ಕೆಟ್ಸಲ್ಲಿ ಹಲವಾರು ವರ್ಷದಿಂದ ಅವೈಲೇಬಲ್ ಇದೆ. 40 ವರ್ಷದ ಹಿಸ್ಟ್ರಿ ಇದೆ ಈ ಗಾಡಿಗೆ. ಸೊ ಈ ಗಾಡಿ ಈಗ ಹೇಗಿದೆ ಅಂದರೆ ಇಂಡಿಯನ್ ಮಾರ್ಕೆಟಿಗೋಸ್ಕರ ಹಲವಾರು ಮಾಡಿಫಿಕೇಷನ್ಸ್ ಮಾಡಿದ್ದಾರೆ. ಒಂದು 5 ಡೋರ್ ಕಾರ್ ಮಾಡಿದ್ದಾರೆ. ಈಗ ಆ 5 ಡೋರ್ ಏನಕ್ಕೆ ಅಂದರೆ 3 ಡೋರ್ ಕಾರ್ ಇದು ಮುಂಚೆ ಮಾತ್ರ ಸೇಲ್ ಆಗ್ತಿದ್ದು. ಬಟ್ ಇಂಡಿಯಾದಲ್ಲಿ ಪ್ರಾಕ್ಟಿಕ್ಯಾಲಿಟಿ ಒಂದು ದೊಡ್ಡ ವಿಷಯ, ಅದನ್ನು ಅಡ್ರೆಸ್ ಮಾಡಬೇಕು ಅಂತ ಇಲ್ಲಿ ನಮಗೊಂದು 5 ಡೋರ್ ಕಾರ್ ಆಗಿದೆ. ಬಟ್ ಸ್ಟಿಲ್ ತುಂಬಾ ಕಾಂಪ್ಯಾಕ್ಟ್ ಆಗಿದೆ ಕಾರು, ಸ್ಮಾಲ್ ಫುಟ್ ಪ್ರಿಂಟ್ ಇದೆ. ಆದರೆ ಇದು ಆಫ್ ರೋಡೆಬಿಲಿಟಿ ಏನಾದರೂ ಹಾಳು ಮಾಡುತ್ತಾ ಅಥವಾ ಏನೂ ಪ್ರಾಬ್ಲಮ್ ಇಲ್ದಲೆ 3 ಡೋರ್ ಕಾರ್ ಎಷ್ಟು ಫೇಮಸ್ ಆಫ್ ರೋಡಿಂಗಿಗೆ ಅದೇ ಥರ ಮಾಡುತ್ತಾ? ಈ ಎಪಿಸೋಡಲ್ಲಿ ನೋಡೋಣ. ಫ್ಲೈವೀಲ್ ಕನ್ನಡಗೆ ಸುಸ್ವಾಗತ. ನಾನು ನಿಮ್ಮ ಶ್ರೀಗಂಧ್. ಈಗ ಡೈಮೆನ್ಷನ್ಸ್ ಬಗ್ಗೆ ಮಾತಾಡೋಣ. ಏನು ವ್ಯತ್ಯಾಸ ಬಂದಿದೆ ಅಂದರೆ 340 mm ಜಾಸ್ತಿ ಆಗಿದೆ ಗಾಡಿ ಲೆಂತ್. ಆದರೆ ಸ್ಟಿಲ್ ಸಬ್ 4 ಮೀಟರ್ ವೆಹಿಕಲ್ ಇದು. ಸೊ ನಮಗೆ ಟ್ಯಾಕ್ಸ್ ಬೆನಿಫಿಟ್ಸ್ ಇರುತ್ತೆ, ಪ್ರೈಸು ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಅದನ್ನ ನೋಡೋಣ. ಸೊ ವೀಲ್ ಬೇಸು ಕೂಡ ಎಕ್ಸ್ಟೆಂಡ್ ಆಗಿದೆ. ಮುಂಚೆ ಆ ವೀಲಿಂದ ಈ ವೀಲಿಗೆ ಏನಿತ್ತು ಡಿಸ್ಟೆನ್ಸು, ಅದು 340 mm ಜಾಸ್ತಿ ಆಗಿದೆ. ಜೊತೆಲೆ ಗಾಡಿ ಕೂಡ ಏನು ಮಾಡುತ್ತೆ ಅಂದರೆ ಒಂದು ಎಕ್ಸ್ಟ್ರಾ ಡೋರ್ ಹಾಕಕ್ಕೆ ಜಾಗ ಮಾಡುತ್ತೆ. ಹಿಂದ್ಗಡೆ ಕೂತವರಿಗೆ ಲೆಗ್ ರೂಮ್, ಕಂಫರ್ಟಬಲ್ ಸ್ಪೇಸನ್ನ ಮಾಡುತ್ತೆ. ಅದನ್ನ ಒಳಗಡೆ ಕೂತಾಗ ನೋಡೋಣ. ಅದು ಬಿಟ್ಟರೆ ಹೈಟು ನಮಗೆ 1.7 ಮೀಟರ್ಸ್ ಇದೆ, ವಿಡ್ತ್ 1.65 ಮೀಟರ್ಸ್ ಇದೆ. ಸೊ ವಿಡ್ತ್ಗಿಂತ ಜಾಸ್ತಿ ಗಾಡಿ ಹೈಟ್ ಇದೆ. ಆ್ಯಂಡ್ ಇದು ಏನಕ್ಕೆ ಫೇಮಸ್ಸು ಅಂದರೆ ಮುಂಚೆಯಿಂದನೂ ಒಂದು ಮೌಂಟೇನ್ ಗೋಟ್ ಅಂತ ಕರೀತಿದ್ರು, ಎಲ್ಲಿ ಬೇಕಾದರೂ ಹೋಗ್ತಿತ್ತು. ಬಿಕಾಸ್ ಇಟ್ ಈಸ್ ಸ್ಮಾಲ್, ಇಟ್ ಈಸ್ ಕಾಂಪ್ಯಾಕ್ಟ್ ಆ್ಯಂಡ್ ವೆರಿ ಕೇಪಬಲ್. ಸೊ ಕೇಪಬಿಲಿಟೀಸ್ ಬಗ್ಗೆ ಮಾತಾಡಬೇಕಾದ್ರೆ ಇದರ ಎಂಜಿನ್ ಬಗ್ಗೆ ಹೇಳ್ತೀನಿ. ಇದರಲ್ಲೊಂದು 1.5 ಲೀಟರ್ ಕೆ ಸೀರೀಸ್ ಬಿ ಎಂಜಿನ್ ಬರುತ್ತೆ. ಸೊ ಸಿ ಎಂಜಿನ್ ಕೂಡ ಬಂದಿದೆ. ಆದರೆ ಬಿ ಏನಕ್ಕೆ ರಿಟೈನ್ ಮಾಡಿದ್ದಾರೆ ಅಂದರೆ ಒಂದು ಪ್ರಾಪರ್ 4 ವೀಲ್ ಡ್ರೈವ್ ಟ್ರಾನ್ಸ್ಫರ್ ಕೇಸ್ ಏನಿದೆ ಅದು ಬರುತ್ತೆ ಇದರಲ್ಲಿ. ಸೊ ಅದಕ್ಕೋಸ್ಕರ ಸೊ ನಿಮಗೆ ಪ್ರಾಪರ್ 4 ವೀಲ್ ಡ್ರೈವ್ ಥರನೇ 2 ಹೈ, 4 ಹೈ, 4 ಲೋ 3 ಆಪ್ಷನ್ ಸಿಗುತ್ತೆ ಓಡಿಸ್ಬೇಕಾದ್ರೆ. ಮ್ಯಾನ್ಯುಯಲ್ ಹಾಗೂ ಆಟೋಮ್ಯಾಟಿಕ್ ಎರಡು ಬರುತ್ತೆ. ಮ್ಯಾನ್ಯುಯಲ್ ಒಂದು 5 ಸ್ಪೀಡ್ ಮ್ಯಾನ್ಯುಯಲ್ ಆಗಿದೆ, ಹಾಗೂ ಆಟೋಮ್ಯಾಟಿಕ್ ಒಂದು 4 ಸ್ಪೀಡ್ ಟಾರ್ಕ್ ಕನ್ವರ್ಟರ್ ಆಗಿದೆ. ಬಿಕಾಸ್ 5 ಸ್ಪೀಡು ಕೂಡ ಇತ್ತು, ಬಟ್ ಇದರಲ್ಲಿ ಏನಕ್ಕೆ ಅಂದರೆ ಬಿ ಸೀರೀಸ್ ಎಂಜಿನ್ ಇರೋದ್ರಿಂದ ಇದಕ್ಕೆ ಮ್ಯಾಚ್ ಆಗುತ್ತೆ, ಅದಕ್ಕೋಸ್ಕರ. ಸೊ ಇನ್ ಟರ್ಮ್ಸ್ ಆಫ್ ಲುಕ್ಸ್ ಹೊರಗಡೆ ನೋಡ್ದಂಗೆ ಕಲರ್ಸು ತುಂಬಾ ಅಟ್ರಾಕ್ಟಿವ್ ಆಗಿದೆ. 5 ಮೇಜರ್ ಕಲರಲ್ಲಿ ಬರುತ್ತೆ. ಯೆಲ್ಲೋ, ಒಂದು ರೆಡ್ಡು, ಬ್ಲ್ಯಾಕು, ಗ್ರೇ ಹಾಗೂ ವೈಟ್. ಸೊ ಈ ಯೆಲ್ಲೋ ಏನಿದೆ ಇದರಲ್ಲಿ ನಮಗೆ ಡ್ಯೂಯಲ್ ಟೋನ್ ಬರುತ್ತೆ. ಅದೇ ಥರ ರೆಡ್ಡಲ್ಲೂ ಕೂಡ ಡ್ಯೂಯಲ್ ಟೋನ್ ಬರುತ್ತೆ. ಸೊ 7 ಕಲರ್ ಆಪ್ಷನ್ಸ್. ಮುಂದೆ ವೆರಿ ಮ್ಯಾಸ್ಕ್ಯುಲಿನ್ ಗ್ರಿಲ್ ಬರುತ್ತೆ. ಈವೊಂದು ಕಾರ್ ಚಿಕ್ಕದಿದ್ರು ಕೂಡ ಇದರ ಶೇಪ್, ಬಾಕ್ಸಿ ಶೇಪ್ ಏನಿದೆ ನನಗೆ ಪರ್ಸನಲ್ ಆಗಿ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ಗಾಡಿ ಇನ್ನೂ ಸ್ವಲ್ಪ ದೊಡ್ಡದಾಗಿ ಮ್ಯಾಸ್ಕ್ಯುಲಿನ್ ಆಗಿ ಕಾಣುತ್ತೆ. ಫ್ಲಾಟ್ ಬಾನೆಟ್ ಬರುತ್ತೆ. ಇಲ್ಲಿ 2 ಲೈನ್ಸ್ ಜೊತೆ ವೈಪರ್ಸ್ ಎಲ್ಲ ನೋಡ್ಬೋದು. ವಿಂಡ್ಶೀಲ್ಡು ಕೂಡ ಆಲ್ಮೋಸ್ಟ್ ಸ್ಟ್ರೈಟ್ ಇದೆ, ವಿಚ್ ಗಿವ್ಸ್ ಗುಡ್ ವಿಸಿಬಿಲಿಟಿ ಅಂತ ಹೇಳ್ತಾರೆ. ಅದನ್ನ ಓಡಿಸ್ಬೇಕಾದ್ರೆ ಹೇಳ್ತೀನಿ. ಮುಂದೆ ದೊಡ್ಡ ಏರ್ ಡ್ಯಾಮ್ ಇದೆ. ಬಟ್ ಮೋರ್ ಇಂಪಾರ್ಟೆಂಟ್ಲಿ ಬಂಪರಲ್ಲಿ 2 ಇಂಟ್ರೆಸ್ಟಿಂಗ್ ವಿಷಯ ಇದು. ನಾನ್ ಸ್ಕ್ರ್ಯಾಚ್ ಬಂಪರ್ ಅಂತ. ಸೊ ಈಸಿಯಾಗಿ ಸ್ಕ್ರ್ಯಾಚ್ ಆಗಲ್ಲ. ಆಫ್ ರೋಡ್ಗೆ ಹೋದಾಗ ಇದೆಲ್ಲ ಬ್ರಷ್ ಆಗುತ್ತಲ್ಲ, ಅದೆಲ್ಲ ಕಮ್ಮಿ ಆಗುತ್ತೆ. ಜೊತೆಯಲ್ಲಿ 2 ಹೆಡ್ ಲ್ಯಾಂಪ್ ವಾಷರ್ ಕೂಡ ಇದೆ. ಸೊ ಮಣ್ಣಲ್ಲೆಲ್ಲ ಹೋದಾಗ ಗಲೀಜಾದರೆ ಹೆಡ್ಲೈಟು ನಿಮಗೆ ವಿಸಿಬಿಲಿಟಿ ಕಮ್ಮಿ ಆಗುತ್ತೆ. ಸೊ ಇದರಿಂದ ವಾಟರ್ ಸ್ಪ್ರೇ ಆಗಿ ಕ್ಲೀನ್ ಕೂಡ ಆಗುತ್ತೆ. ಸೊ ನಿಮಗೇನು ಅನ್ನಿಸ್ತು ಜಿಮ್ನಿ ನೋಡೋಕ್ಕೆ? ತುಂಬ ಚಿಕ್ಕದಿದೆಯಾ? ಈಗ ನಾನೇ ಪಕ್ಕದಲ್ಲಿ ನಿಂತ್ಕೋತೀನಿ ನೋಡಿ, ನನ್ನ ಹೈಟ್ಗಿಂತ ಕಮ್ಮಿ ಇದೆ ಆ್ಯಕ್ಚುಲಿ ಗಾಡಿ. ಸೊ ಅದ್ರ ಬಗ್ಗೆ ಅಭಿಪ್ರಾಯ ಇದೆ ಕೆಳಗೆ ತಿಳಿಸಿ. ಜೊತೆಯಲ್ಲೇ ನೀವು ಸ್ಕ್ವೇರ್ಡ್ ಆಫ್ ವೀಲ್ ಆರ್ಚಸ್ ನೋಡ್ತೀರಾ. ಅದು ಏನಕ್ಕೆ ಅಂದರೆ ಸ್ನೋ ಚೈನ್ ಏನಾದರೂ ಹಾಕಂಗಿದ್ರೆ ವೀಲ್ಸಿಗೆ ಅದಕ್ಕೆಲ್ಲ ಯೂಸ್ಫುಲ್ ಆಗುತ್ತೆ, ಈಸಿ ಆಕ್ಸೆಸ್ ಸಿಗುತ್ತೆ ಅಂತ ಆ ಥರ ಮಾಡಿದಾರಂತೆ. ಸೊ ಆಲೋಯ್ ವೀಲ್ಸ್ ಇದೆ. ಜೊತೆಯಲ್ಲೇ 15 ಇಂಚ್ ವೀಲ್ಸಲ್ಲಿ ನಮ್ಗೆ 195/80 ಸೆಕ್ಷನ್ ಟೈರ್ಸ್ ಬರುತ್ತೆ. ವಿಡ್ತ್ ತುಂಬ ಜಾಸ್ತಿ ಇಲ್ಲ, ಬಟ್ ಸ್ಮಾಲರ್ ಫುಟ್ ಪ್ರಿಂಟ್, ಗುಡ್ ಗ್ರಿಪ್ ಇರಬಹುದು ಅಂದ್ಕೊಂಡಿದ್ದೀನಿ. ಆಫ್ ರೋಡ್ ಮಾಡಿ ನಿಮಗೆ ಹೇಳ್ತೀನಿ. ಇಲ್ಲಿ ನಮಗೆ 6 ಸ್ಟೇಜ್, ಸ್ಪೆಷಲ್ ಸ್ಟೇಜಸ್ ಆಫ್ ರೋಡ್ ರೆಡಿ ಮಾಡಿದ್ದಾರೆ. ಸೊ ಆ ಸ್ಟೇಜಸ್ ಅಲ್ಲಿ ಇದರ ಕೇಪಬಿಲಿಟಿ ಎಲ್ಲ ತಿಳ್ಕೊಬಹುದು, ಅದನ್ನು ತೋರಿಸ್ತೀವಿ. ಜೊತೆಲಿ ಎಂಡಲ್ಲಿ ಸಿಟಿಲಿ ಅಥವಾ ಹೈವೇಸ್ ಅಲ್ಲಿ ಡ್ರೈವ್ ಮಾಡಕ್ಕೆ ಹೇಗಿದೆ ಅದನ್ನು ತೋರಿಸ್ತೀನಿ. ಸೊ ಫುಲ್ ವಿಡಿಯೋ ಎಂಡ್ವರೆಗೂ ನೋಡಿ. ಇದೊಂದು ತುಂಬಾ ವರ್ಷದಿಂದ ಕಾದು ಸಿಕ್ಕಿರೋ ಅಂತ ಗಾಡಿ. ಸೊ ಇದನ್ನ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೋರ್ ಮಾಡ್ತೀವಿ. ಡೆಹ್ರಾಡೂನ್ ಅಲ್ಲಿ ಇದೀವಿ. ತುಂಬಾನೇ ಮಜಾ ಇರುತ್ತೆ ಎಪಿಸೋಡು. ಸೊ ಸ್ಟೇ ಟ್ಯೂನ್ಡ್.
ಆಮೇಲೆ ಹಿಂದೆ ಬರ್ತಿದ್ದಂಗೆ ನೀವೇನ್ ನೋಟಿಸ್ ಮಾಡ್ತೀರಾ, ಇಲ್ಲೊಂದು ಕ್ವಾರ್ಟರ್ ಪ್ಯಾನೆಲ್ ಕೂಡ ಇದೆ. ಹಿಂದೆ ಬೂಟ್ ಸ್ಪೇಸ್ ಹೇಗಿದೆ ಅದನ್ನು ಕೂಡ ತೋರಿಸ್ತೀನಿ ಇಂಟೀರಿಯರ್ಸ್ ನೋಡ್ಬೇಕಾದ್ರೆ. ಸೊ ಇದು ಕಂಪ್ಲೀಟ್ ಎಕ್ಸ್ಟೀರಿಯರ್ಸ್ ಜೊತೆಯಲ್ಲಿ ಇಲ್ಲೊಂದು ಕ್ವರ್ಕಿ ಆಂಟೆನಾ ಇದೆ, ಕಾರ್ನರ್ ಅಲ್ಲಿ ಇದೆ, ಸೆಂಟರ್ ಅಲ್ಲಿ ಇಲ್ಲ, ಯೂಶಲಿ ಇರೋ ತರ. ಸೊ ಅದೊಂದು ಡಿಫ್ರೆಂಟ್ ಏನಂತೀರಾ ಇಂಟ್ರೆಸ್ಟಿಂಗ್ ಪಾರ್ಟ್. ಅಂಡ್ ಐ ಲೈಕ್ ದ ಲುಕ್ಸ್ ಆಫ್ ದ ಕಾರ್ ಪರ್ಸ್ನಲಿ. ನಿಮ್ಗೆ ಏನ್ ಅನ್ಸುತ್ತೆ ಕೆಳಗೆ ತಿಳಿಸ್ಕೊಡಿ. ನೆಕ್ಸ್ಟ್ ಕಾರ್ ಒಳಗೆ ಹೋಗೋಣ ಬನ್ನಿ. ಈಗ ಒಳಗಡೆ ನೋಡೋಣ. ಫಸ್ಟ್ ನಾವು ನೋಡೋದು ಹ್ಯೂಜ್ ಡೋರ್, ಆರಾಮಾಗಿ ಕೂರಕ್ಕಾಗುತ್ತಾ? ಹೌದು, ಈಸಿ ಇನ್ಗ್ರೆಸ್ ಈಗ್ರೆಸ್ ಕೂಡ ಇದೆ. ಡೋರ್ಸ್ ಎಲ್ಲ ತುಂಬಾ ತೆಳ್ಳಗಿರುತ್ತೆ, ಅದಂತೂ ಡೆಫಿನೆಟ್ ಆಗಿ ಗೊತ್ತಾಗೇ ಆಗುತ್ತೆ ನಿಮ್ಗೆ. ಅಂಡ್ ಬೆಸ್ಟ್ ಪಾರ್ಟ್ ಏನು ಅಂದ್ರೆ, ಹತ್ರ ಬಂದ್ರೆ ಇಲ್ಲಿ ನೋಡ್ಬೋದು ಡೋರ್ ಇಲ್ಲಿ ಕೆಳಗಡೆ ಹೋಗುತ್ತೆ. ಏನಕ್ಕೆ ಅಂದ್ರೆ ಟು ಗಿವ್ ಯು ಮೋರ್ ವಿಸಿಬಿಲಿಟಿ. ಇಲ್ಲಿ ಕೂತಾಗ ನಿಮಗೆ ಇಲ್ಲಿ ಪಕ್ಕದಲ್ಲಿ ಏನಿದೆ ಕಾಣುತ್ತೆ, ಇದು ಕೆಳಗಿರೋದ್ರಿಂದ, ವಿಚ್ ಇಸ್ ನೈಸ್. ಮಿರರ್ಸು ಕೂಡ ಚೆನ್ನಾಗಿದೆ, ಸ್ಕ್ವೇರಿಶ್, ಒಳ್ಳೆ ವಿಸಿಬಿಲಿಟಿ ಕೊಡುತ್ತೆ ಹಿಂದೆದೆಲ್ಲ, ನೈಸ್. ಬಟ್ ಈಗ ಇಂಟೀರಿಯರ್ಸ್ ನೋಡೋಣ. ಸೊ ಇಂಟೀರಿಯರ್ಸ್ ನಿಮಗೆ ವೆರಿ ಓಲ್ಡ್ ಸ್ಕೂಲ್. ಸೊ ಫಸ್ಟ್ ಶುರು ಮಾಡೋದು ಇದ್ರ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಹತ್ರ. ನಮಗೆ ಹಳೆ ಜಿಪ್ಸಿಲ್ ಹೆಂಗ್ ಬರ್ತಿತ್ತು ಅದೇ ತರ ಆನಲಾಗ್ RPM ಮೀಟರ್ ಹಾಗೂ ಸ್ಪೀಡೋಮೀಟರ್ ಬರುತ್ತೆ, ವಿಚ್ ಇಸ್ ವೆರಿ ನೈಸ್. ಆದ್ರೆ ಸೆಂಟ್ರಲ್ಲಿ ಒಂದು MMID ಡಿಸ್ಪ್ಲೇ ಇದೆ, ಬ್ಲ್ಯಾಕ್ ಅಂಡ್ ವೈಟ್ ಡಿಜಿಟಲ್ ಅಲ್ಲಿ. 4 ವೀಲ್ ಡ್ರೈವ್ ಆನ್ ಇರೋದೆಲ್ಲ ಇಲ್ಲಿ ತೋರಿಸುತ್ತೆ. ವೆರಿ ಕ್ರಿಸ್ಪ್, ನಿಮ್ಗೆಲ್ಲ ಇನ್ಫಾರ್ಮೇಶನ್ ಬೇಕಾಗಿರೋದು ತೋರಿಸುತ್ತೆ. ಡ್ರೈವ್ ಮೋಡ್ ಯಾವ್ದ್ರಲ್ಲಿದೆ, ಗೇರ್ ಯಾವ್ದ್ರಲ್ಲಿದೆ, ಫ್ಯೂಯಲ್ ಎಲ್ಲ ನೀಟಾಗಿ ಕೊಡುತ್ತೆ. ಅಂಡ್ ಇಲ್ಲಿ ಎಕ್ಸ್ಪೋಸ್ಡ್ ಸ್ಕ್ರೂಸ್ ನೋಡ್ತೀರಾ, ವಿಚ್ ಇಸ್ ನೈಸ್. ಅಂಡ್ ಇಲ್ಗೊಂದು ಟೆಕ್ಸ್ಚರ್ ಕೊಟ್ಟಿದ್ದಾರೆ, ಅದಿಲ್ಲಿ ಕಂಡು ಬರುತ್ತೆ. ಈ ಟೆಕ್ಸ್ಚರ್ ಏನಿದೆಯಲ್ಲ, ಇಟ್ ಗಿವ್ಸ್ ಅ ವೆರಿ ರಗೆಡ್ ಫೀಲ್ ಟು ದ ಕಾರ್. ಅಂಡ್ ಆಫ್ ರೋಡ್ ವೆಹಿಕಲ್ಸ್ ಅಲ್ಲಿ ಇದ್ದೇ ಇರುತ್ತೆ. ಇಲ್ಲಿ ಹಿಡ್ಕೊಳಕ್ಕೆ ಗ್ರ್ಯಾಬ್ ರೈಲ್ಸ್ ಕೂಡ ಇದೆ, ಇಲ್ಲೊಂದು ಚೂರ್ ಸ್ಟೋರೇಜ್ ಇದೆ. ಅಂಡ್ ಪ್ರಾಪರ್ ಗ್ಲವ್ ಬಾಕ್ಸ್ ಸ್ವಲ್ಪ ದೊಡ್ಡದಾಗೆ ಇದೆ. ಸೆಂಟರ್ ಅಲ್ಲಿ ಫ್ಯೂಚರಿಸ್ಟಿಕ್ ಮಾಡಕ್ಕೆ ಒಂದು 9 ಇಂಚ್ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬರುತ್ತೆ. ಟಾಪ್ ಅಂಡ್ ವೇರಿಯಂಟ್ಸ್ ಅಲ್ಲಿ, ಲೋವರ್ ವೇರಿಯಂಟ್ಸ್ ಅಲ್ಲಿ 7 ಇಂಚ್ ಬರುತ್ತೆ. ಸೊ ಇದರಲ್ಲಿ ಆಪಲ್ ಕಾರ್ಪ್ಲೇ ಹಾಗೂ ಆಂಡ್ರಾಯ್ಡ್ ಆಟೋ ಎರಡು ವೈರ್ಲೆಸ್ ಕನೆಕ್ಟಿವಿಟಿ ಇದೆ, ವಿಚ್ ಇಸ್ ಗುಡ್. ಅಂಡ್ ಯೂಸ್ ಮಾಡೋಕ್ಕೂ ಕೂಡ ಸಿಂಪಲ್ ಆಗಿದೆ. ಇಷ್ಟು ಬಿಸಿಲಿದ್ರೂ ಈವನ್ ದೋ ಇಟ್ಸ್ ಅ ಸ್ಟ್ರೇಟ್ ವಿಂಡ್ಶೀಲ್ಡ್, ನಮ್ಗೆ ಇಲ್ಲಿ ಬ್ರೈಟ್ ಆಗಿ ವಿಸಿಬಲ್ ಆಗಿ ಕಾಣುತ್ತೆ. ಅಂಡ್ ಫಸ್ಟ್ ನೋಟಿಸ್ ಮಾಡೋದು ನಿಮಗೆ ಬಾನೆಟ್ ಕಾಣುತ್ತೆ ಇಲ್ಲಿಂದ. ಸೀಟ್ ಹೈಟ್ ಅಡ್ಜಸ್ಟಬಲ್ ಅಲ್ಲ, ಬಟ್ ಒಳ್ಳೆ ವಿಸಿಬಿಲಿಟಿ ಸುತ್ತ ಕಾಣುತ್ತೆ, ದಟ್ ಇಸ್ ಅ ವೆರಿ ನೈಸ್ ಥಿಂಗ್. ಅಂಡ್ ಸ್ಟೇರಿಂಗು ಕೂಡ ಟಾಪ್ ಎಂಡ್ ಅಲ್ಲಿ ಲೆದರ್ ರ್ಯಾಪ್ಡ್ ಬರುತ್ತೆ ವಿತ್ ವಾಲ್ಯೂಮ್ ಕಂಟ್ರೋಲ್ಸ್ ಇಲ್ಲಿ ಇನ್ಫೋಟೈನ್ಮೆಂಟ್ ಇಂದು, ಹಾಗೂ ಇಲ್ಲಿ ಕಾಲ್ ಕಂಟ್ರೋಲ್ಸ್ ವಿತ್ ಕ್ರೂಸ್ ಕಂಟ್ರೋಲ್ ಆನ್ ದ ರೈಟ್ ಹ್ಯಾಂಡ್ ಸೈಡ್. ಸೊ ಇದು ವೆರಿ ಸಿಮಿಲರ್ ಸುಜುಕಿ ಎಲ್ಲ ಕಾರ್ಸ್ ಅಲ್ಲೂ ನೋಡ್ತೀರಾ ಅದೇ ತರ ಬರುತ್ತೆ. ಅಂಡ್ ಸೆಂಟರ್ ಕಾನ್ಸೋಲ್ ಅಲ್ಲೇ ಕೆಳಗಡೆ ಬರ್ತಾ ಇಲ್ಲೊಂದು ದೊಡ್ಡ ಹಜಾರ್ಡ್ ಲೈಟ್ ಬಟನ್ ಇದೆ. ಬೆಸ್ಟ್ ಪಾರ್ಟ್ ಏನಂದ್ರೆ, ಇವಾಗ ಇದ್ರ ಇಂಡಿಕೇಟರ್ ಕ್ಲಿಕ್ ಸೌಂಡ್ ಕೇಳಿ, ತುಂಬಾ ಪ್ರೀಮಿಯಂ ಆಗಿದೆ, ವಿಚ್ ಗಿವ್ಸ್ ಇಟ್ ಅ ನೈಸ್ ಫೀಲ್ ಟು. ಈಗ ಇಲ್ಲಿ ಆಟೋಮ್ಯಾಟಿಕ್ ಕ್ಲೈಮೇಟ್ ಕಂಟ್ರೋಲ್ ಇದೆ, ಬಟ್ ಸ್ಟಿಲ್ ಓಲ್ಡ್ ಸ್ಕೂಲ್. ಸೊ ಇಲ್ಲೊಂದು ಡಿಸ್ಪ್ಲೇ ಇದೆ, ಇದು ಡಯಲ್ಸ್ ಇದೆ ಸ್ಪೀಡ್ಗೆ ಹಾಗೂ ಟೆಂಪರೇಚರ್ಗೂ ಡಯಲ್ ಇದೆ, ವಿಚ್ ಇಸ್ ನೈಸ್. ಅಂಡ್ ಇಂಟ್ರೆಸ್ಟಿಂಗ್ ಪಾರ್ಟ್, ಲೆಫ್ಟ್ ಸೈಡ್ ಕೋ ಡ್ರೈವರ್ ವಿಂಡೋ ಹಾಗೂ ಡ್ರೈವರ್ ವಿಂಡೋದ್ ಕಂಟ್ರೋಲ್ಸ್ ಇಲ್ಲಿ ಬರುತ್ತೆ. ಇಲ್ಲಿ ಹಿಲ್ ಡಿಸೆಂಟ್ ಕಂಟ್ರೋಲ್ ಆನ್ ಆಫ್ ಮಾಡಕ್ಕಿದೆ, ಇಲ್ಲಿ ಟ್ರಾಕ್ಷನ್ ಕಂಟ್ರೋಲ್ ಆನ್ ಆಫ್ ಮಾಡಕ್ಕಿದೆ. ಅದ್ ಬಿಟ್ರೆ ರೈಟ್ ಸೈಡ್ ಅಲ್ಲಿ ನಾ ಹೇಳಿದ್ನಲ್ಲ, ಹೆಡ್ ಲ್ಯಾಂಪ್ ವಾಷರ್ ಬರುತ್ತೆ ಈ ಕಡೆ ಬಲ್ಗಡೆ, ಹಾಗೂ ಆಟೋ ಸ್ಟಾರ್ಟ್ ಸ್ಟಾಪ್ ಫೀಚರ್ ನ ಆನ್ ಆಫ್ ಮಾಡೋದಿದೆ. ಕೆಳಗಡೆ ನಿಮ್ಗೆ ORVMs ನ ಎಲೆಕ್ಟ್ರಿಕಲಿ ಕಂಟ್ರೋಲ್ ಮಾಡಬಹುದು, ಹಾಗೂ ಫೋಲ್ಡ್ ಕೂಡ ಆಗುತ್ತೆ ಮಿರರ್ಸ್, ವಿಚ್ ಇಸ್ ನೈಸ್. ಈಗ ಬೇರೆ ಆಸ್ಪೆಕ್ಟ್ಸು, ಇಲ್ಲಿ ಕೆಳಗಡೆ ಕನ್ಸೋಲ್ ಅಲ್ಲಿ ಬರ್ತಾ ನಮ್ಗೊಂದು 12 ವೋಲ್ಟ್ ಚಾರ್ಜಿಂಗ್ ಸಾಕೆಟ್ ಬರುತ್ತೆ, ಒಂದು USB ಸ್ಲಾಟ್ ಬರುತ್ತೆ, ನಾರ್ಮಲ್ USB. ಹಾಗೂ ಇದು ನಾವು ಓಡಿಸ್ತಾ ಇರೋದು ಒಂದು ಆಟೋಮ್ಯಾಟಿಕ್. ಸೊ ನಿಮ್ಗೆ 4 ಸ್ಪೀಡ್ ಟಾಕ್ ಕನ್ವರ್ಟರ್ ಹೇಳಿದ್ನಲ್ಲ, ಅದರದ್ದು ಗೇರ್ ಶಿಫ್ಟರ್ ಬರುತ್ತೆ. ನೀವಿಲ್ಲಿ ನೋಡ್ಬೋದು ರಿವರ್ಸ್ ನ್ಯೂಟ್ರಲ್ ಡ್ರೈವ್ ಅಂತೂ ಗೊತ್ತೇ ಗೊತ್ತು. ಇದು ಸೆಕೆಂಡ್ ಗೇರ್ ಹಾಗೂ ಇದು ಲೋ ರೇಷಿಯೋ ಫಸ್ಟ್ ಗೇರ್ ತರ. ಸೊ ಟೋ ಮಾಡ್ತಿರ್ಬೇಕಾದ್ರೆ ಅಥವಾ ವೆರಿ ಎಕ್ಸ್ಟ್ರೀಮ್ ಆಫ್ ರೋಡ್ ಕಂಡೀಷನ್ಸ್ ಅಲ್ಲಿ 2 ಗೇರು ಉಪಯೋಗ ಬರುತ್ತೆ. ಆದ್ರೆ ನಮ್ಮ ಫೇವ್ರೆಟ್ ಪಾರ್ಟ್ ಗೇರ್ ಇಲ್ಲಿದೆ. ಸೊ ನ್ಯೂಟ್ರಲ್ಗೆ ಹಾಕ್ತೀನಿ, ಈಗ ಶಿಫ್ಟ್ ಮಾಡಿ ತೋರಿಸ್ತೀನಿ. ಈಗ 2 ಹೈ ಅಲ್ಲಿದೆ, ನೆಕ್ಸ್ಟ್ ಇದನ್ನ 4 ಹೈಗ್ ಮಾಡ್ಬೋದು. 4 ಲೋ ಹಾಕೋದಾದ್ರೆ ಪ್ರೆಸ್ ಮಾಡಿಬಿಟ್ಟು ಹಿಂದೆ ಹಾಕಬೇಕು. ಈಗ 4 ಲೋ ಅಲ್ಲಿದೆ. ಸೊ ನಮ್ಗೆ ಇಲ್ಲಿ 4 ವೀಲ್ ಡ್ರೈವ್ ಡಿಸ್ಪ್ಲೇ ಆಗೋದು ಗೊತ್ತಾಗುತ್ತೆ. ಆದ್ರೆ ಲೋನ ಹೈನ ಗೊತ್ತಾಗೋದು ಹೇಗೆ ಅಂದ್ರೆ, ಟ್ರಾಕ್ಷನ್ ಕಂಟ್ರೋಲ್ ಇಮಿಡಿಯೇಟ್ಲಿ ಆಫ್ ಆಗುತ್ತೆ ಲೋಗ್ ಹಾಕಿದಾಗ. ಸೊ ಯು ಕ್ಯಾನ್ ಈಸಿಲಿ ಐಡೆಂಟಿಫೈ. ಈಗ 4 ಹೆಚ್ಚಿಗೆ ಹಾಕ್ತೆ, ಟ್ರಾಕ್ಷನ್ ಕಂಟ್ರೋಲ್ ಆನ್ ಆಯ್ತು ಪುನಃ. ಸೊ ಇಲ್ಲಿ ನಮಗೆ ಹ್ಯಾಂಡ್ ಬ್ರೇಕ್ ಬರುತ್ತೆ, ಓಲ್ಡ್ ಸ್ಕೂಲ್, ವೆರಿ ಸಿಂಪಲ್. ಇಲ್ಲಿ ಆಕ್ಚುಲಿ ಕಪ್ ಹೋಲ್ಡರ್ ಅಂತಿಲ್ಲ, ಇಲ್ಲೊಂದು ಸ್ವಲ್ಪ ಜಾಗ ಇದೆ, ಬಾಕ್ಸ್ ಅದು ಇದು ಇಟ್ಕೊಂಡಿದೀವಿ. ಆಮೇಲೆ ವಿಂಡೋ ಕಂಟ್ರೋಲ್ಸ್ ಹಿಂದಿನ 2 ಪ್ಯಾಸೆಂಜರ್ಗೆ ಇಲ್ಲಿ ಬರುತ್ತೆ. ಸೊ ಮುಂದೆ ಪ್ರಾಕ್ಟಿಕಲಿ ನೋ ಕಪ್ ಹೋಲ್ಡರ್ಸ್, ಹಿಂದೆ 2 ಬಾಟಲ್ ಅಥವಾ ಕಪ್ ಹೋಲ್ಡರ್ ಇದೆ, ಬಟ್ ಒಂದ್ರ ಹಿಂದೆ ಒಂದಿದೆ. ಇಲ್ಲೂ ಕಬಿ ಸ್ಪೇಸ್ ಕಮ್ಮಿ ಇದೆ. ಡೋರ್ ಅಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಏನು ಅಂದ್ರೆ, ನಿಮಗೆ ಬಾಟಲ್ಸ್ ಏನು ಇಡಕ್ಕಾಗಲ್ಲ, ಸಣ್ಣ ಸ್ಲಿಮ್ ಪಾಕೆಟ್ ಬರುತ್ತೆ, ಅಲ್ಲಿ ನೋಡ್ಬೋದು. ಸೊ ಅದ್ರಲ್ಲಿ ನೀವ್ ಏನಾದ್ರೂ ಫೋನು ಅಂತದ್ ಏನಾದ್ರು ಇಟ್ಕೋಬಹುದು. ಅಗೇನ್ ಆಕ್ಸೆಸ್ ಮಾಡೋದು ಸ್ವಲ್ಪ ಕಷ್ಟ ಅಲ್ಲಿಗೆ.
ಅದ್ ಬಿಟ್ರೆ ಸನ್ ಗ್ಲಾಸ್ ಹೋಲ್ಡರ್ ಆ ತರ ಏನು ಬರಲ್ಲ, ವೆರಿ ಸಿಂಪಲ್. ಸನ್ ರೂಫ್ ಕೂಡ ಬರಲ್ಲ, ಬಟ್ ನಿಮ್ಗೆ ಒಳ್ಳೆ ಹೆಡ್ ರೂಮ್ ಸಿಗುತ್ತೆ. ಇವನ್ ದೋ ಇಟ್ಸ್ ಅ ಟಾಲ್ ಕಾರ್, ನಿಮ್ ಸೀಟಿಂಗ್ ಪೊಸಿಷನ್ ಸ್ವಲ್ಪ ಕೆಳಗಿದೆ. ಸೊ ಅಂಡರ್ ಥೈ ಸಪೋರ್ಟ್ ಎಲ್ಲ ಡೀಸೆಂಟ್ ಆಗಿದೆ ಇಷ್ಟೊತ್ತು ಓಡಿಸಿದ್ದು. ಬಟ್ ಹೈವೇಗೆ ಓಡಿಸಿ ತೋರಿಸ್ತೀನಿ, ಆಫ್ ರೋಡಿಂಗ್ ಹೇಗೆ ಮಾಡಿದೀವಿ ಅದೆಲ್ಲ ತೋರಿಸ್ತೀನಿ. ಸೊ ಫ್ರಂಟ್ ಸೀಟ್ ಎಕ್ಸ್ಪೀರಿಯನ್ಸ್ ಆಯ್ತು. ಲೆಟ್ಸ್ ಗೋ ಟು ದ ಬ್ಯಾಕ್ ಸೀಟ್. ಇದು ನನ್ನ ಹೈಟಿಗೆ ಪರ್ಫೆಕ್ಟ್ ಆಗಿ ಅಡ್ಜಸ್ಟ್ ಆಗಿದೆ ಈಗ 5'10". ಹಿಂದೆ ಸೀಟ್ಗೆ ಹೋಗಿ ನೋಡೋಣ ಹೇಗಿದೆ ಕಂಫರ್ಟ್. ಬನ್ನಿ. ಸೊ ಹಿಂದೆ ಸೀಟಿಗೆ ಬರ್ತಿದ್ದಂಗೆ ಇದು ಹೊಸ ಎಡಿಷನ್. ಸೊ ಇದನ್ನ ಕರೆಕ್ಟಾಗಿ ನೋಡ್ಕೊಂಡು ಅಬ್ಸರ್ವ್ ಮಾಡಿ ಹೇಳ್ತೀನಿ. ಇನ್ಗ್ರೆಸ್ ವೆರಿ ಕಂಫರ್ಟೇಬಲ್. ಒಳಗೆ ಕೂರ್ತಿದ್ದಂಗೆ ಯು ವಿಲ್ ಫೀಲ್ ದಟ್ ಇಟ್ಸ್ ವೆರಿ ಸ್ಪೇಷಿಯಸ್ ಬಿಕಾಸ್ ಹೈಟ್ ಜಾಸ್ತಿ ಇದೆ. ವಿಂಡೋಸ್ ಎಲ್ಲ ದೊಡ್ಡದಾಗಿ ವರ್ಟಿಕಲ್ ಆಗಿರೋದ್ರಿಂದ ಇಟ್ ಫೀಲ್ಸ್ ಕಂಫರ್ಟೇಬಲ್. ಇದ್ರ ಸೈಜ್ ಚಿಕ್ಕದಿದ್ರು ಕೂಡ ಕ್ಲಸ್ಟ್ರೋಫೋಬಿಕ್ ಅಂದ್ರೆ ಒಳಗಡೆ ಒಂದು ಡಬ್ಬದೊಳಗೆ ಕೂತಿದ್ ಫೀಲಿಂಗ್ ಇಲ್ಲ. ಸೊ ಆಕ್ಚುಲಿ ಇದು 5 ಸೀಟರ್ ಅಲ್ಲ, 4 ಸೀಟರ್ ಮಾತ್ರ, ಬಿಕಾಸ್ ವಿಡ್ತ್ ಕಮ್ಮಿ ಇದೆ ಕಾರ್ದು. ಸೊ ಇಲ್ಲೊಬ್ರು ಕೂರ್ಬೋದು, ಇಲ್ಲೊಬ್ರು ಕೂರ್ಬೋದು. ಇಲ್ಲಿ ಮಧ್ಯದಲ್ಲಿ ಮಕ್ಳಿಗೂ ಕೂರಕ್ ಕಷ್ಟ ಆಗುತ್ತೆ. ಸೊ ಗುಡ್ ನೀ ರೂಮ್, ಕಾಲ್ ನೀಡಿ ಕೂತ್ಕೋಬಹುದು. ಹೆಡ್ ರೂಮ್ ತುಂಬಾನೇ ಚೆನ್ನಾಗಿದೆ. ಬ್ಯಾಕ್ ರೆಸ್ಟ್ ಇದೆ. ಬ್ಯಾಕ್ ರೆಸ್ಟ್ ಕೂಡ ಅಡ್ಜಸ್ಟಬಲ್ ಇದೆ, 1 ಸ್ಟೆಪ್. ಸೊ ಅದು ಹೇಗಿದೆ ಹಿಂದೆಯಿಂದ ತೋರಿಸ್ತೀನಿ ನಿಮ್ಗೆ. ಅಂಡ್ ನೀವು ವಿಂಡೋಸ್ ಆಪರೇಟ್ ಮಾಡಕ್ಕೆ ಮುಂದೆ ತೋರಿಸಿದ್ನಲ್ಲ, ತುಂಬಾ ದೂರ ಇದೆ, ಅಲ್ಲಿವರೆಗೂ ಬಗ್ಗ ಅವಶ್ಯಕತೆ ಇಲ್ಲ. ಇಲ್ಲೇ ಒಂದು ಸಣ್ಣ ಸ್ವಿಚ್ ಇದೆ. ಬಟ್ ಅಗೇನ್ ಕಬಿ ಹೋಲ್ ಸ್ಪೇಸ್ ಮಿಸ್ ಆಗುತ್ತೆ. ಹಿಂದ್ಗಡೆ ಏನು ಇಟ್ಕೊಳಕ್ ಜಾಗನೇ ಇಲ್ಲ, ಬಟ್ ಸೀಟ್ ಪಾಕೆಟ್ಸ್ ಇದೆ. ಸೊ ಇದು ಹಿಂದಿನ ಸೀಟಲ್ಲಿ ಎಕ್ಸ್ಪೀರಿಯನ್ಸು. ರೇರ್ ಆಮ್ರೆಸ್ಟ್ ಬರಲ್ಲ, ಬಟ್ 3 ಪಾಯಿಂಟ್ ಸೀಟ್ ಬೆಲ್ಟ್ ಬರುತ್ತೆ. ಸೇಫ್ಟಿ ಬಗ್ಗೆ ಮಾತಾಡ್ತಾ ಐಸೋಫಿಕ್ ಸೀಟ್ ಮೌಂಟ್ಸ್ ಇದರಲ್ಲೂ ಬರುತ್ತೆ ಅಂತೀನಿ. ಆ್ಯಂಡ್ ಏರ್ ಬ್ಯಾಗ್ಸ್ ಕೂಡ ಇದೆ. ಸೈಡ್ ಏರ್ ಬ್ಯಾಗ್ಸ್ ಇದೆ, ಮುಂದೆ 2 ಏರ್ ಬ್ಯಾಗ್ ಇದೆ, ವಿಚ್ ಇಸ್ ಟರ್ಮ್ಸ್ ಆಫ್ ಸೇಫ್ಟಿ ನಮಗೆ ಹಲವಾರು ಬರುತ್ತೆ. ಈಗ ಬೂಟ್ ಸ್ಪೇಸ್ ಎಷ್ಟಿದೆ ಅದನ್ನ ನೋಡೋಣ. ಸೊ ಈಗ ಈ ಸೀಟ್ದು ಅಡ್ಜಸ್ಟ್ ಮಾಡಕ್ ಬ್ಯಾಕ್ ರೆಸ್ಟ್ ನಿಮ್ಗೆ ಇಲ್ಲೊಂದು ಕ್ಲಾಂಪ್ ಇದೆ, ಅದನ್ನ ಅಡ್ಜಸ್ಟ್ ಮಾಡ್ಬೋದು. ಸೊ 2 ಸ್ಟೇಜ್ ಇದೆಯಂತೆ, ಅದು ಯಾವ್ದು ತೋರಿಸ್ತೀನಿ. ಇದು ಫುಲ್ ಬಿಚ್ಚಿದೆ ಈಗ ಫೋಲ್ಡ್ ಮಾಡಕ್ಕೆ. ಇದು ಫಸ್ಟ್ ಸ್ಟೇಜು, ಸ್ವಲ್ಪ ವರ್ಟಿಕಲ್ ಸೀಟಿಂಗು. ಇದನ್ನ ಜಾಸ್ತಿ ಕೂಡ ಮಾಡ್ಕೋಬಹುದು. ಇದು ಸೆಕೆಂಡ್ ಸ್ಟೇಜ್, ಒಂದು ಸ್ವಲ್ಪ ರಿಕ್ಲೈನ್ ಜಾಸ್ತಿ ಆಗುತ್ತೆ. ಸೊ ನಿಮ್ಮ ಕಂಫರ್ಟ್ ತಕ್ಕಂತೆ ಲಗೇಜ್ ಏನಾರು ಕಮ್ಮಿ ಇದ್ರೆ ಹಿಂದೆ ರಿಕ್ಲೈನ್ ಮಾಡ್ಕೋಬಹುದು. ಈಗ ಹಿಂದೆ ಹೋಗಿ ಬೂಟ್ ಸ್ಪೇಸ್ ನೋಡೋಣ ಬನ್ನಿ. ಈಗ ಬೂಟ್ ಸ್ಪೇಸ್ ನೋಡೋಣ. ಫಸ್ಟ್ ನೀವು ನೋಡೋದು ಇಲ್ಲಿ ಒಂದು ರಿಕ್ವೆಸ್ಟ್ ಆಕ್ಸೆಸ್ ಕೀ ಕೂಡ ಇದೆ. ಸೊ ಬ್ಲೂಟೂತ್ ಎನೇಬಲ್ಡ್ ಕೀ ಇರೋದ್ರಿಂದ ನಿಮ್ ಕೀ ಜೋಬಲ್ ಇದ್ರೂ ಈ ಬಟನ್ ಒತ್ತಿದ್ರೆ ಅನ್ಲಾಕ್ ಆಗುತ್ತೆ, ವಿಚ್ ಇಸ್ ಕನ್ವೀನಿಯಂಟ್. ಅಂಡ್ ರೇರ್ ವೈಪರ್ ಕೂಡ ಬರುತ್ತೆ. ಈವನ್ ಇದ್ರ ಕಾಂಪಿಟೇಷನ್ ಥಾರ್ ಅಂತ ಕರೆದ್ರು ಅದರಲ್ಲೂ ಬರಲ್ಲ. ಸ್ಪೇರ್ ವೀಲ್ ಮೌಂಟ್ ಆಗಿದೆ, ಆದ್ರೆ ಇದು ಸ್ಟೀಲ್ ರಿಮ್ಸ್, ಆಲೋಯ್ ಬರಲ್ಲ. ಇದಕ್ಕೊಂದು ಕ್ಯಾಪ್ ಬರುತ್ತೆ. ಸೊ ಸೈಡ್ ವೇಸ್ ಓಪನ್ ಆಗುತ್ತೆ ಡೋರು ವಿತ್ ಹೈಡ್ರಾಲಿಕ್, ವಿಚ್ ಇಸ್ ವೆರಿ ನೈಸ್. ಸೊ ಕಂಫರ್ಟೇಬಲ್ ಆಗಿ ಓಪನ್ ಆಗುತ್ತೆ. ಅಂಡ್ ಫುಲ್ ಸ್ಪೇಸ್ ನಾವು ಲೆಕ್ಕ ಹಾಕಕ್ ಬಂದ್ರೆ ಸೀಟ್ಸ್ ಎಲ್ಲ ಫೋಲ್ಡ್ ಮಾಡಿದ್ರೆ 350 ಲೀಟರ್ಸ್ ಏನೋ ಬರುತ್ತಂತೆ ಟೋಟಲ್. ಸೀಟ್ಸ್ ಅಪ್ರೈಟ್ ಇದ್ದು ಇದು ಫಸ್ಟ್ ಪೊಸಿಷನ್ ಅಲ್ವಾ, ಇಲ್ಲಿದ್ರೆ ನಮಗೆ 200 and change ಲೀಟರ್ಸ್ ಆಫ್ ಬೂಟ್ ಸ್ಪೇಸ್ ಬರುತ್ತೆ, ವಿಚ್ ಇಸ್ ಸಫಿಷಿಯಂಟ್. ಅಂಡ್ ಇಲ್ಲಿ ಸೈಡಲ್ಲೂ ಕೂಡ ಒಂದು 12 ವೋಲ್ಟ್ ಚಾರ್ಜಿಂಗ್ ಸಾಕೆಟ್ ಇದೆ. ಸೊ ನಿಮ್ದು ಚಿಲ್ಲರು ಕೂಲರ್ ಏನಾರು ಇಡ್ಬೋದು. ಲೈಟ್ಸ್ ಇದೆ. ಸೊ ಎಲ್ಲಾದು ಲೆಕ್ಕ ಹಿಡಿದ್ರೆ, ಬಿಕಾಸ್ ಮಾರುತಿ ಅವರು ಅಷ್ಟು ವರ್ಷದಿಂದ ಈ ಗಾಡಿ ಜೊತೆ ತುಂಬಾನೇ ಆಫ್ ರೋಡಿಂಗ್ ಮಾಡ್ಕೊಂಡ್ ಬಂದಿದ್ದಾರೆ, ಆದ್ರಿಂದ ಸೊ ಸೆನ್ಸಿಬಲಿ ಆಫ್ ರೋಡ್ ಮಾಡಕ್ ಏನೇನ್ ಬೇಕು ಅದೆಲ್ಲ ಕನ್ವೀನಿಯನ್ಸಸ್ ಇದೆ. ಅದೇನ್ ಮಾಡುತ್ತೆ ಅಂದ್ರೆ ನಿಮಗೆ ಎವ್ರಿ ಡೇ ಯೂಸೇಜಿಗೂ ತುಂಬಾ ಈಸಿ ಮಾಡುತ್ತೆ. ಸೊ ಲೋಡಿಂಗ್ ಲಿಫ್ಟ್ ತುಂಬಾ ಹೈ ಇಲ್ಲ. ಆಸ್ ಸೂನ್ ಆಸ್ ಯು ಗೆಟ್ ಇಟ್ ಅಪ್ ಡೈರೆಕ್ಟ್ ಒಳಗಿಡ್ಬೋದು, ವಿಚ್ ಇಸ್ ನೈಸ್. ಇಲ್ಲಿ ನೋಡ್ಬೋದು ಆಲ್ರೆಡಿ ಸ್ವಲ್ಪ ಬ್ಯಾಗ್ಸ್ ಇಟ್ಟಿದ್ದೀವಿ. ಕಂಫರ್ಟೇಬಲ್ ಆಗಿ ಏರ್ಪೋರ್ಟ್ ಲಗೇಜ್ ಎರಡಂತೂ ಇಡ್ಲೇಬಹುದು. ಆಮೇಲೆ ಈ ಸ್ಕ್ವೇರಿಶ್ ಫೀಲ್ ಕೊಡೋಕ್ಕೋಸ್ಕರ ಈ ಲೈಟ್ಸ್ ಕೆಳಗಡೆ ಮಾಡಿದಾರಂತೆ. ಸೊ ಬ್ರೇಕ್ ಲೈಟ್ ಒಂದು ಮೇಲಿದೆ ಅಂಡ್ ಇಲ್ಲಿ ಬರುತ್ತೆ, ಸೆನ್ಸರ್ಸ್ ಕೂಡ ಇದೆ. ಬಟ್ ಒಂದೇನಂದ್ರೆ ರಿವರ್ಸ್ ಪಾರ್ಕಿಂಗ್ ಕ್ಯಾಮ್ರಾ ಆನ್ ಮಾಡಿದಾಗ ರಿವರ್ಸ್ ಕ್ಯಾಮ್ರಾ ಇಲ್ಲಿದೆ. ಸೊ ನಮಗೆ ವ್ಯೂ ತುಂಬಾ ಕೆಳಗಡೆದ್ ಬರುತ್ತೆ, ಮೇಲ್ಗಡೆದ್ ವ್ಯೂ ಅಷ್ಟು ಸಿಗಲ್ಲ, ಬಿಕಾಸ್ ಬ್ಲಾಕ್ ಮಾಡುತ್ತೆ ಅನ್ಸುತ್ತೆ ಇದು, ಅದಕ್ಕೆ ಲೋವರ್ ಆಂಗಲ್ ಇಟ್ಟಿದ್ದಾರೆ. ಈಗ ಎಕ್ಸ್ಟೀರಿಯರ್ಸ್ ನೋಡಿದ್ವಿ, ಇಂಟೀರಿಯರ್ಸ್ ನೋಡಿದ್ವಿ. ಡೆಹ್ರಾಡೂನಲ್ಲಿ ಒಂದು ಸ್ವಲ್ಪ ತಂಪಿರುತ್ತೆ ಅನ್ಕೊಂಡಿದೆ, ಆದ್ರೆ ತುಂಬಾ ಶೆಕೆ ಇದೆ. ಕಷ್ಟಪಟ್ಟು ಶೂಟ್ ಮಾಡ್ತಾ ಇದೀವಿ. ಆಫ್ ರೋಡಿಂಗ್ ಎಲ್ಲ ತೋರಿಸ್ತೀನಿ. ಅದಾದ್ಮೇಲೆ ಹೈವೇಗೆ ಹೋಗಿ ಅಲ್ಲಿಂದ ಸೀದಾ ಏರ್ಪೋರ್ಟಿಗೆ ಇದೇ ಗಾಡಿ ತಗೊಂಡೋಗ್ಬಿಟ್ಬಿಟ್ಟು ಅಲ್ಲಿಂದ ಹೋಗ್ತಾ ಇದೀವಿ. ಸೊ ಎಲ್ಲ ನೋಡೋಣ ಬನ್ನಿ. ಆಫ್ ರೋಡಿಂಗ್ ಕೇಪಬಿಲಿಟೀಸ್ಗಂತೂ ತುಂಬಾ ಪ್ರಸಿದ್ಧ ಈ ಜಿಪ್ಸಿ, ಸಮುರಾಯ್, ಜಿಮ್ನಿ, ಹಲವಾರು ಹೆಸರುಗಳಲ್ಲಿ ಇದನ್ನು ಜನ ಬೇರೆ ಬೇರೆ ದೇಶದಲ್ಲಿ ನೋಡಿದ್ದಾರೆ. ಆದರೆ ದ ಹೋಲ್ DNA ಅಂದರೆ ಆಫ್ ರೋಡೆಬಿಲಿಟಿ, ಅದರಲ್ಲಿ ಜಿಮ್ನಿಗೆ ಒಂದು 4 ಮೇಜರ್ ಫ್ಯಾಕ್ಟರ್ಸ್ ಇದೆ. ಒಂದು ಕಾಂಪ್ಯಾಕ್ಟ್ ಫುಟ್ ಪ್ರಿಂಟ್, ಅಂದರೆ ಗಾಡಿ ಸೈಜೇ ಕಮ್ಮಿ, ವಿಡ್ತ್ ಕೂಡ ಕಮ್ಮಿ. ಎರಡನೇದು ಶಾರ್ಟ್ ವೀಲ್ ಬೇಸ್. ಮೂರನೇದು ಒಳ್ಳೆ ಅಪ್ರೋಚ್, ಡಿಪಾರ್ಚರ್ ಹಾಗೂ ಬ್ರೇಕ್ ಓವರ್ ಆ್ಯಂಗಲ್ಸ್ ಇದಕ್ಕೆ ಸಿಗುತ್ತೆ. 4ನೇದು ಒಳ್ಳೆ ವಿಸಿಬಿಲಿಟಿ.
ಸಣ್ಣ ಕಾರ್ ಇರೋದ್ರಿಂದ ಸುತ್ತಮುತ್ತ ಎಲ್ಲ ತುಂಬಾ ನೀಟಾಗಿ ಕಾಣುತ್ತೆ. ಸೊ ಇದೆಲ್ಲ ಹೇಗೆ ರಿಯಲ್ ವರ್ಲ್ಡಲ್ಲಿ ಒಂದು ಆಫ್ ರೋಡ್ ಸಿಚುವೇಷನಲ್ಲಿದೆ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡೋಕ್ಕೆ ಕೂಗರ್ ಮೋಟರ್ ಸ್ಪೋರ್ಟ್ಸ್ ಅವರು 6 ಸ್ಪೆಷಲ್ ಸ್ಟೇಜಸ್ ಮಾಡಿದರು. ಸೊ ಪ್ರತಿಯೊಂದು ಸ್ಟೇಜಲ್ಲೂ ಬೇರೆ ಬೇರೆ ಎಕ್ಸ್ಪೀರಿಯನ್ಸ್ ಇದೆ, ಒಂದಾಗೊಂದೇ ಹೇಳ್ತೀನಿ. ಹಲವಾರು ಮೀಡಿಯಾ ಇದ್ದಿದ್ದರಿಂದ ನಮಗೆ ಸ್ಟೇಜ್ 1 to 6 ಇದೇ ಆರ್ಡ್ರಲ್ಲಿ ಹೋಗೋಕ್ಕಾಗಿಲ್ಲ, ಮಧ್ಯದಿಂದ ಶುರು ಮಾಡಿದ್ದೀವಿ. ಝೋನ್ 2 ಅಂತ ಮಾಡಿದರು 4, 5, 6 ಸ್ಟೇಜಸ್ಗೆ. ಸೊ 4th ಸ್ಟೇಜ್ ಫಸ್ಟ್ ಸ್ಪೆಷಲ್ ಸ್ಟೇಜ್ ಮಾಡಿದ್ದು. ಇದರಲ್ಲಿ ನಮಗೆ ಏನು ಕಂಡು ಬಂತು ಅಂದರೆ, ಒಂದು ಇದರ ಅಪ್ರೋಚ್ ಆ್ಯಂಗಲ್ ಏನಿದೆ, ಬ್ರೇಕ್ ಓವರ್ ಆ್ಯಂಗಲ್ ಏನಿದೆ, ರ್ಯಾಂಪ್ ಓವರ್ ಆ್ಯಂಗಲ್ ಏನಿದೆ, ಸೈಡ್ ಇನ್ಕ್ಲೈನಲ್ಲಿ ಎಷ್ಟು ಮ್ಯಾಕ್ಸಿಮಮ್ ನೀವು ಹೋಗ್ಬೋದು ಅಂದರೆ ಗಾಡಿ ಓರೆಯಾಗಿ. ಆಮೇಲೆ ನಿಮಗೆ ಸಡನ್ ಡ್ರಾಪ್ಸ್ ಅಂದರೆ ಕೆಳಗಡೆ ಇಳಿಬೇಕಾದ್ರೆ ಎಷ್ಟು ಕೇಪಬಲ್ ಆಗಿದೆ ಕಾರು, ಹಿಲ್ ಡಿಸೆಂಟ್ ಕಂಟ್ರೋಲ್ ಹೇಗೆ ಕ್ಲಿಕ್ಕಿನ್ ಆಗುತ್ತೆ, ಇದನ್ನೆಲ್ಲ ನಾವು ನೋಡ್ತೀವಿ. ಸೊ ಇಲ್ಲಿ ನಾವು ಮೊದಲು ಶುರು ಮಾಡಬೇಕಾದ್ರೆ 4 ವೀಲ್ ಹೈಯಲ್ಲಿ ಶುರು ಮಾಡಿದ್ವಿ, ಲೋಗ್ ಇನ್ನೂ ಹೋಗಿರಲಿಲ್ಲ. ಸೊ ಒಂದು ಸಣ್ಣ ರ್ಯಾಂಪ್ ಇದೆ, ಅದ್ರ ಮೇಲೆ ಹೋದ್ಮೇಲೆ ಫುಲ್ ಸೈಡ್ ವೇಸ್ ಟಿಲ್ಟ್ ಆಗಿ ಗಾಡಿ ಹೋಗುತ್ತೆ. ಇದರಲ್ಲಿ ಹಿಂದಿನ ವೀಲ್ ಸ್ಲಿಪ್ ಆಗ್ತಿದ್ರು ಕೂಡ, ಬಿಕಾಸ್ ಇಟ್ಸ್ ಅ 4 ವೀಲ್ ಡ್ರೈವ್ ಕಾರ್, ನಿಮಗೆ ಕರೆಕ್ಟಾಗಿ ಟ್ರ್ಯಾಕಲ್ಲಿ ಇಟ್ಕೊಂಡು ಕರ್ಕೊಂಡು ಹೋಗುತ್ತೆ. ಒಳಗೆ ಕೂತಾಗ ತುಂಬಾ ಹೆದರಿಕೆ ಆಗುತ್ತೆ, ಹೊರಗಡೆ ತೋರಿಸ್ಬೇಕಾದ್ರೆ ವೀಡಿಯೋಲಿ ಶೂಟ್ ಮಾಡ್ಬೇಕಾದ್ರೆ ಇದರ ಆ್ಯಂಗಲ್ ಗೊತ್ತಾಗಲ್ಲ. ಆಲ್ಮೋಸ್ಟ್ ಒಂದು 40 ಡಿಗ್ರಿ ಆ್ಯಂಗಲ್, 50 ಡಿಗ್ರಿ ಆ್ಯಂಗಲ್ವರೆಗೂ ಇದು ಬೆಂಡ್ ಆಗಿತ್ತು. ಆಮೇಲೆ ನೆಕ್ಸ್ಟ್ ಮೇಜರ್ ಆಬ್ಸ್ಟಿಕಲ್ ಇದ್ದಿದ್ದು ಒಂದು ಡ್ರಾಪ್, ಆಲ್ಮೋಸ್ಟ್ ಒಂದು 30-40 ಫೀಟ್ ಡ್ರಾಪ್. ಇದಂತೂ ತುಂಬಾ ಎಕ್ಸೈಟಿಂಗ್ ಆಗಿತ್ತು. ಆಲ್ಮೋಸ್ಟ್ ಒಂದು 80 ಡಿಗ್ರಿ ಸ್ಲೋಪಲ್ಲಿ ಗಾಡಿನ ತೊಗೊಂಡು ಹೋಗೋದು, ಇದರಲ್ಲಿ 4 ವೀಲ್ ಡ್ರೈವ್ ಲೋಗ್ ಹಾಕಿ. ಆಮೇಲೆ ಹಿಲ್ ಡಿಸೆಂಟ್ ಕಂಟ್ರೋಲ್ ಕೂಡ ಇದೆ. ಆದರೆ ಈ ಸಿಚುವೇಶನಲ್ಲಿ ಯೂಶಲಿ ನಾವು ಬ್ರೇಕ್ಸ್ ಯೂಸ್ ಮಾಡಿ ಮೂವ್ ಮಾಡ್ತೀವಿ. ಗಾಡಿ ಮ್ಯಾನ್ಯಲ್ ಓಡಿಸ್ತಿದ್ದು, ಸೊ ಕ್ಲಚ್ಚು ಕೂಡ ಇಟ್ಕೊಂಡಿದ್ವಿ, ಸೊ ದಟ್ ಗಾಡಿ ಆಫ್ ಆಗಬಾರ್ದು. ತುಂಬಾ ಈಸಿಯಾಗಿ ಇದಿಷ್ಟು ಆಬ್ಸ್ಟಿಕಲ್ಸ್ ಕ್ರಾಸ್ ಮಾಡ್ತು. ಇಲ್ಲಿ ನಮಗೆ 1.5 ಸೀರೀಸ್ ಎಂಜಿನ್ ಇದ್ದು ಪವರ್ ಏನಾರು ಕಮ್ಮಿ ಇದೆಯಾ ಅನ್ನೋದು ನೋಡೋಕ್ಕಾಗಲಿಲ್ಲ, ಬಿಕಾಸ್ ಸ್ಮಾಲರ್ ಇನ್ಕ್ಲೈನ್ಸ್ ಇದ್ದಿದ್ದು. ಇದನ್ನು ಬೇರೆ ಸ್ಟೇಜಸಲ್ಲಿ ಹೇಳ್ತೀನಿ. ಈಗ ಗೋಯಿಂಗ್ ಟು ಸ್ಟೇಜ್ ನಂಬರ್ 6, 4 ಆದಮೇಲೆ ಡೈರೆಕ್ಟ್ 6ಗೆ ಜಂಪ್ ಆದ್ವಿ. 6ಅಲ್ಲಿ ನಮಗೆ ಒಂದು ಬೆಟ್ಟದ ಮೇಲೆ ಸಣ್ಣ ಟ್ರ್ಯಾಕ್ ಇತ್ತು, ಎಕ್ಸಾಕ್ಟ್ಲಿ ಒಂದು ಜಿಮ್ನಿ ಹೋಗೋಷ್ಟು ಅಗಲ ಇತ್ತು. ಅದರಲ್ಲಿ ಫುಲ್ ಇನ್ಕ್ಲೈನ್ಸ್ ಹೋಗಿ ಆಮೇಲೆ ರಿವರ್ಸ್ ಬಂದು ಒಂದು ಕಡೆ ಒಂದು ಸ್ವಲ್ಪ ರಿವರ್ಸ್ ಇಳಿಸಿ 2 ಹೇರ್ ಪಿನ್ ಬೆಂಡ್ ಇತ್ತು. ಮೇಲೆ ಹೋಗ್ತಾ ಈ ಹೇರ್ ಪಿನ್ ಬೆಂಡ್ಸಲ್ಲಿ 3 ಪಾಯಿಂಟ್ ಟರ್ನ್ ಮಾಡಬೇಕಂದ್ರೆ ಒಂದೇ ಸತಿ ತಿರ್ಗಲ್ಲ, ಅಷ್ಟು ಟೈಟ್ ಟರ್ನ್ಸ್ ಇತ್ತು. ಆದರೆ ಜಿಮ್ನಿಯ ಸ್ಮಾಲ್ ಪ್ರಪೋರ್ಷನ್ಸಿಂದ ಈಸಿಯಾಗಿ ತಿರುಗಿಸ್ಬೋದು. 3 ಪಾಯಿಂಟ್ ಟರ್ನ್ ಮಾಡಿ ಮೇಲ್ಗಡೆ ಬಂದ್ವಿ. ಆಮೇಲೆ ಒಂದು ರಿವರ್ಸ್ ತೊಗೊಂಡು ಉಲ್ಟಾ ಗಾಡಿ ತೊಗೊಂಬಂದು ಅದೇ ಹೇರ್ ಪಿನ್ನಲ್ಲಿ ಬಂದಿದ್ದೀವಿ. ಸೊ ಇಲ್ಲಿ ನಮಗೆ ಇದರ ಮನೂವರಬಿಲಿಟಿ ಅಂದರೆ ಗಾಡಿ ಎಷ್ಟು ಚಿಕ್ಕದಿದೆ, ಎಲ್ಲೆಲ್ಲಿ ಹೋಗ್ಬೋದು ಆ ಕೇಪಬಿಲಿಟಿ ಗೊತ್ತಾಯಿತು. ಆ್ಯಂಡ್ ಅಪ್ ಹಿಲ್, ನಿಮಗೆ ಜಿಮ್ನಿ ಗೊತ್ತಿರೋಂಗೆ ಮೌಂಟೇನ್ ಗೋಟ್ ಅಂತ ಕರೀತಾರೆ. ಸೊ ಅಪ್ ಹಿಲ್ಲಲ್ಲೂ ಕೂಡ ಎಷ್ಟು ಈಸಿಯಾಗಿ ಗಾಡಿ ತೊಗೊಂಡು ಹೋಗಿ ಬರ್ಬೋದು ಅದು ಗೊತ್ತಾಯಿತು. ಆಮೇಲೆ ಇಲ್ಲಿ ಹಿಲ್ ಡಿಸೆಂಟ್ ಕಂಟ್ರೋಲ್ ಕೂಡ ಎಕ್ಸ್ಪೀರಿಯನ್ಸ್ ಮಾಡಿದ್ವಿ, ಅದು ಆಟೋಮ್ಯಾಟಿಕಲಿ. ಸೊ ಸ್ಟೇಜ್ 6 ಆದಮೇಲೆ ನಾವು ಹೋಗಿದ್ದು ಸ್ಟೇಜ್ 5ಗೆ. ಇದು ಕಂಪ್ಲೀಟ್ ಸ್ಟ್ರೀಮಲ್ಲಿ ನಾವು ಹೋಗ್ತಾ ಇದ್ದಿದ್ದು. ನಾ ಹೇಳಿದ್ದಂಗೆ ಇದು ಪೂರ್ತಿ ಒಂದು ರಿವರ್ ಬೆಡ್, ಅಲ್ಲಿ ಹಲವಾರು ಬೇರೆ ಬೇರೆ ಜಾಗಗಳಲ್ಲಿ ಮಾಡಿದ್ದು. ಸೊ ಒಂದು ಸಣ್ಣ ಸ್ಟ್ರೀಮ್ ಕೂಡ ಹರಿತಾ ಇತ್ತು. ಆ ಸ್ಟ್ರೀಮಲ್ಲಿ ಹೇಗೆ ಎಕ್ಸ್ಪೀರಿಯನ್ಸ್ ಇದೆ ಹೇಳ್ತೀನಿ. ಇಲ್ಲಿ ನಾವು ಮ್ಯಾನ್ಯಲ್ ಓಡಿಸ್ತಿದ್ವಿ, ಆ್ಯಂಡ್ ಸ್ಟ್ರೀಮಲ್ಲಿ ಅಗೇನ್ಸ್ಟ್ ದ ಕರೆಂಟ್ ಅಂದರೆ ನೀರು ಕೆಳಗಡೆ ಹರ್ಕೊಂಬರ್ತಾ ಇರ್ಬೇಕಾದ್ರೆ ನಾವು ಉಲ್ಟಾ ಮೇಲೆ ಹೋಗ್ತಾ ಇದ್ವಿ. ಸೊ ಇಲ್ಲಿ ನಮಗೆ ಇದರ ಪವರ್ ಹೇಗಿದೆ 105 PS ಅದನ್ನು ತಿಳ್ಕೊಳಕ್ಕೆ ಸಿಕ್ತು. ಸೊ ಸ್ಟಾರ್ಟ್ ಮಾಡ್ತಿದ್ದಂಗೆ ಇದರ 310 mm ವೇಡಿಂಗ್ ಡೆಪ್ತ್ ಇದೆ. 310 mm ಅಂದರೆ ತುಂಬಾ ಕಮ್ಮಿ, ಆದರೆ ಈ ಗಾಡಿಗಳು ಅದು ಸ್ಟ್ಯಾಂಡರ್ಡ್ ಇಶ್ಯೂ ಮಾಡಿರೋಂಥ ನಂಬರ್ಸ್ ಕಂಪ್ನಿ, ಬಟ್ ಸ್ಟಿಲ್ ತುಂಬಾ ಬಾನೆಟ್ ಹತ್ರದವರೆಗೂ ನೀರಿದ್ದಲ್ಲೂ ಕೂಡ ಕಂಫರ್ಟೇಬಲ್ ಆಗಿ ಹೋಯಿತು. ಕೆಳಗಡೆ ನೀವು ರಿವರ್ ಬೆಡ್ಡಲ್ಲಿ ಏನಿದೆ ಅಂತ ಕಾಣಲ್ಲ. ಸೊ ನೀರು ಒಳಗಡೆ ಇದ್ದಾಗ ನಿಮಗೆ ಕಲ್ಲಿದೆಯಾ ಅದಿದೆಯಾ ಗೊತ್ತಾಗಲ್ಲ. ಸೊ ನೀವು ಮ್ಯಾನೇಜ್ ಮಾಡ್ಕೊಂಡು ಓಡಿಸ್ತಿರ್ಬೇಕಾದ್ರೆ ಒಂದು ಲೈಟಾಗಿ ಮೊಮೆಂಟಮು ಇರಬೇಕು, ಆಮೇಲೆ ಗಾಡಿಗೆ ಇನಫ್ ಪವರು ಇರಬೇಕು. ಸೊ ಇದೆರಡು ತುಂಬಾ ಚೆನ್ನಾಗಿದೆ ಗಾಡೀಲಿ, ಕಂಪ್ಲೀಟ್ ಈಸಿಯಾಗಿ ಹೋಯಿತು. ಅಲ್ಲಿಂದ ಹೋದ್ಮೇಲೆ ಇನ್ನೂ ಒಂದು ಸ್ವಲ್ಪ ಡೀಪರ್ ವಾಟರ್ಸ್ಗೆಲ್ಲ ಹೋಗಿ ಬಂದ್ವಿ. ವಾಟರ್ ಸ್ಪ್ಲ್ಯಾಶ್ ಇತ್ತು. ವಾಪಸ್ ಬರೋಷ್ಟೊತ್ತಿಗೆ ತುಂಬಾ ಮಜವಾಗಿತ್ತು ಈ ಸೆಕ್ಷನ್. ಸೊ ಇಲ್ಲಿಗೆ ಝೋನ್ 2 ಮುಗಿಸಿದ್ವಿ, ಇನ್ನು ಝೋನ್ 1ಗೆ ಶಿಫ್ಟ್ ಆಗ್ತೀವಿ. ಝೋನ್ 1ಅಲ್ಲೂ ಕೂಡ 3 ಸ್ಟೇಜಸ್ ಇದೆ. ಫಸ್ಟ್ ಸ್ಪೆಷಲ್ ಸ್ಟೇಜ್ ಹೋಗಿದ್ದು ಆನ್ ದ ರಾಕ್ಸ್ ಅಂತ ಇವ್ರು ಕರಿತಿದ್ದಾರೆ, ರಾಕ್ ಕ್ರಾಲಿಂಗಿಗೆ ಹೋಗಿದ್ದು. ಸೊ ರಾಕ್ ಕ್ರಾಲಿಂಗು ನಾವು ರಿವರ್ ಬೆಡ್ಡಲ್ಲೇ ಓಡಿಸ್ತಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ರಾಕ್ ಕ್ರಾಲಿಂಗ್ ಥರನೇ ಮಾಡ್ತಿದ್ವಿ. ಬಟ್ ರಾಕ್ ಕ್ರಾಲ್ ಅಂದರೆ ತುಂಬ ದೊಡ್ಡ ದೊಡ್ಡ ಬಂಡೆ ಮೇಲೆ ಓಡಿಸೋ ಸಿಚುವೇಶನ್. ಸೊ ಇಲ್ಲಿ ಏನು ಗೊತ್ತಾಗುತ್ತೆ, ಇದರ ಗ್ರೌಂಡ್ ಕ್ಲಿಯರೆನ್ಸ್ ಹಾಗೂ ಇದರ ಅಪ್ರೋಚ್ ಡಿಪಾರ್ಚರ್ ಬ್ರೇಕ್ ಓವರ್ ಆ್ಯಂಗಲ್ಸ್ ಏನಿದೆ ಅದು ಹೇಗೆ ವರ್ಕ್ ಆಗುತ್ತೆ. ಜೊತೆಯಲ್ಲೇ ದಿಸ್ ರಿಕ್ವೈರ್ಸ್ ಸ್ಲೋ ಡ್ರೈವಿಂಗ್, ತುಂಬ ಫಾಸ್ಟ್ ಹೋಗೋಕ್ಕಾಗಲ್ಲ ಈ ಜಾಗದಲ್ಲಿ. ಮ್ಯಾನ್ಯಲ್ ಓಡಿಸ್ತಿದ್ವಿ ಈ ಸೆಕ್ಷನಲ್ಲಿ. ಇಲ್ಲಿ ತುಂಬಾ ಈಸಿಯಾಗಿ ಹೋಯಿತು. ಹಲವಾರು ದೊಡ್ಡ ದೊಡ್ಡ ಬಂಡೆ ನಾನು ನೋಡಿದಾಗ ಹೋಯ್ತು ಹೊಡೆಯುತ್ತೇನೋ ಅಂತ ಹೇಳಬೇಕಾದ್ರು ಇನ್ಸ್ಟ್ರಕ್ಟರ್ಗೆ ಅವ್ರು ಏನೂ ಪ್ರಾಬ್ಲಮ್ ಆಗಲ್ಲ ಹೋಗಿ ಅಂತ ಹೇಳ್ತಿದ್ರು. ಬಿಕಾಸ್ ಗಾಡಿ ಸ್ವಲ್ಪ ಚಿಕ್ಕದಿದೆಯಲ್ಲ, ನಮಗೆ ಅನಿಸುತ್ತೆ ತುಂಬ ಡೆಲಿಕೇಟ್ ಏನೋ ಅಂತ, ಬಟ್ ವೆರಿ ವೆಲ್ ಬಿಲ್ಟ್. ಕೆಳಗಡೆ 1-2 ಕಡೆ ಹೊಡೀತು ಸ್ವಲ್ಪ ಜೋರಾಗೇ, ಬಟ್ ಏನೂ ಆಗಲಿಲ್ಲ ಗಾಡಿಗೆ. ಇದೇ ಗಾಡಿ
ಆಲ್ಮೋಸ್ಟ್ 4-5 ದಿನಕ್ಕೊಂದು 50 ಜನ ಜರ್ನಲಿಸ್ಟ್ ಓಡಿಸ್ತಾ ಇದ್ದಾರೆ. ಸೊ ಅಷ್ಟೆಲ್ಲ ಅಬ್ಯೂಸ್ ತಗೊಂಡು ಕೂಡ ಸ್ಟ್ರಾಂಗ್ ಆ್ಯಂಡ್ ಸ್ಟಡಿ ಆಗಿತ್ತು. ಆ್ಯಂಡ್ ಒಂದೇ ವೆಹಿಕಲ್ ಯೂಸ್ ಮಾಡ್ತಿದ್ದು. ಸೊ ನಮಗೊಂದು ಜಿಮ್ನಿ ಕೊಟ್ಟಿದ್ರು ಪೂರ್ತಿ ಓಡಾಡೋಕ್ಕೆ. ಪ್ರತಿ ಸ್ಪೆಷಲ್ ಸ್ಟೇಜಲ್ಲೂ ಅದರದ್ದೇ ಆದಂಥ ಒಂದೊಂದು ಗಾಡಿಗಳಿತ್ತು. ಸೊ ಆ ಗಾಡಿ ಓಡಿಸ್ಬೇಕಾದ್ರೆ ಅದು ಫುಲ್ ರಫ್ ಯೂಸ್ ಆದರೂ ಕೂಡ ವೆರಿ ಸ್ಟೇಬಲ್, ರ್ಯಾಟಲ್ಸ್ ಇಲ್ಲ, ಅಂದರೆ ಒಂದು ಸಾಲಿಡಿಟಿ ಸಿಕ್ತಿತ್ತು ಗಾಡೀಲಿ. ಓಕೆ, ಮಸ್ತ್ ಬಿಲ್ಡ್ ಇದೆ ಅನ್ನೋ ಥರ. ಸೊ ರಾಕ್ ಕ್ರಾಲಿಂಗಲ್ಲೂ ಕೂಡ ತುಂಬಾ ಕಂಫರ್ಟೇಬಲ್ ಆಗಿ ಹೋಯಿತು. ಎಲ್ಲ ಕಡೆ ಒಂದೊಂದು ಕಡೆ ಸ್ಲೋ ಮಾಡಿ ಥ್ರಾಟ್ಲ್ ಕೊಡೋದ ಬೇಡ ತಾಗುತ್ತೆ ಅಂದ್ಕೊಂಡೆ. ಅಲ್ಲೂ ಕೂಡ ಎಲ್ಲೂ ತಾಗಲಿಲ್ಲ. ತಾಗಿದ್ದ ಜಾಗಗಳಲ್ಲೂ ಕೂಡ ಏನು ಡ್ಯಾಮೇಜ್ ಅಂತ ಮೇಜರಾಗಿ ಆಗಲಿಲ್ಲ. ಬಿಕಾಸ್ ಅಂಡರ್ನೀತ್ ತುಂಬಾ ವೆಲ್ ಪ್ರೊಟೆಕ್ಟೆಡ್ ಆಗಿದೆ. ಸೊ ರಾಕ್ ಕ್ರಾಲಿಂಗು ಕೂಡ ಕಂಫರ್ಟೇಬಲ್ ಆಗಿ ಮಾಡ್ತು. ಅದಾದಮೇಲೆ ಒಂದು ಸಣ್ಣ ಸ್ಟ್ರೀಮ್ ಪುನಃ ದಾಟಕ್ಕಿತ್ತು. ಒಳ್ಳೆ ವಾಟರ್ ಸ್ಪ್ಲಾಶ್ ಮಾಡಿದ್ವಿ. ಫುಲ್ ವಿಂಡ್ಶೀಲ್ಡ್ ಮೇಲೆಲ್ಲ ಬರೋ ಥರ ಎಲ್ಲ ಕಂಫರ್ಟೇಬಲ್ ಆಗಿ ಹೋಯಿತು. ಸೊ ಇಲ್ಲಿ ನಮಗೆ ಇದರ ಸಾಲಿಡ್ ಬಿಲ್ಡ್ ಹಾಗೂ ಈಸ್ ಆಫ್ ಗೋಯಿಂಗ್ ಥ್ರೂ ವೆರಿ ಬ್ಯಾಡ್ ಟೆರೇನ್ಸ್ ಗೊತ್ತಾಯಿತು. ಆ್ಯಂಡ್ ನಮಗೆ ಪೆಟ್ರೋಲ್ ಎಂಜಿನ್ ಅಂದಾಗ ಯೂಶಲಿ ಡೀಸೆಲಲ್ಲಿ ಲೋ ಆ್ಯಂಡ್ ಟಾರ್ಕ್ ತುಂಬ ಚೆನ್ನಾಗಿರುತ್ತೆ, ಪೆಟ್ರೋಲಲ್ಲಿ ಇರಲ್ಲ ಅಂತಿರುತ್ತೆ. ಬಟ್ ಪೆಟ್ರೋಲ್ ಇದ್ದರೂ ಕೂಡ ಮ್ಯಾನ್ಯಲ್ ಓಡಿಸ್ಬೇಕಾದ್ರೆ ಆರಾಮಾಗಿ ಬಂದಿದ್ದೀವಿ. ಆಟೋಮ್ಯಾಟಿಕಲ್ ಅಂತೂ ಇನ್ನೂ ಆರಾಮ. ಸೊ ಇನ್ನು ನೆಕ್ಸ್ಟ್ 2 ಸ್ಟೇಜಸ್ ಇತ್ತು. ಒಂದು ಸ್ಲಶ್ ಆ್ಯಂಡ್ ಲಾಸ್ಟ್ ಒನ್ ಏನು ಅಂತ ಹೇಳ್ತೀನಿ. ಸೊ ಸ್ಲಶ್ ಶುರು ಮಾಡಿದ್ವಿ. ನಾನು ಮೇಲಿಂದ ನೋಡಿದಾಗ ನೀರೇನಪ್ಪ ಇದು ಇಷ್ಟೊಂದು ಡೀಪೇ ಇಲ್ಲ ಇದೇನು ಅಂತ ಅನಿಸಿತ್ತು. ಬಿಕಾಸ್ ತುಂಬ ವೆರೈಟಿ ಆಫ್ ಎಲ್ಲ ಆಬ್ಸ್ಟಿಕಲ್ಸ್ ಎಲ್ಲ ಹೋಗಿದೆ. ಜಿಮ್ನಿ ಅಂತೂ ಆರಾಮಾಗಿ ಹೋಯಿತು. ಇದೇನಿದು ಈಸಿ ಅಂದ್ಕೊಂಡೆ. ಬಟ್ ಆ್ಯಕ್ಚುಲಿ ಸ್ಲಶ್ ತುಂಬಾ ಡೀಪ್ ಇತ್ತು. ಆಲ್ಮೋಸ್ಟ್ ಒಂದು 2-3 ಫೀಟ್ವರೆಗೂ ಇತ್ತು. ಆ ಸ್ಲಶಲ್ಲಿ ತುಂಬಾ ಕಂಫರ್ಟಬಲ್ ಆಗೋಯ್ತು. ಸೊ ವಾಟರ್ ವೈಡಿಂಗಲ್ಲಿ ನಾವು ನೀರಲ್ಲಿ ಹೋಗ್ತೀವಿ ಕಲ್ಲು ಬಂಡೆಗಳ ಮೇಲೆ, ಆದರೆ ಸ್ಲಶಲ್ಲಿ ಮಣ್ಣಿರುತ್ತೆ. ಮಣ್ಣಿದ್ದಾಗ ಏನಾಗುತ್ತೆ, ಸಿಗಾಕೊಳ್ಳೋ ಚಾನ್ಸಸ್ ಜಾಸ್ತಿ. ಇವನ್ ದೋ ಇದ್ರದ್ದು 15 ಇಂಚ್ ವೀಲ್ಸು, ಟೈರ್ ಸೆಕ್ಷನ್ ಕಮ್ಮಿ ಇದ್ದರೂ ಕೂಡ, ಅಂದರೆ ವೈಡ್ ಥ್ರೆಡ್ ಇದ್ದರೆ ಟೈರ್ದು ಇನ್ನೂ ಗ್ರಿಪ್ ಸಿಗುತ್ತೆ ಅನ್ಕೋತೀವಿ. ಆದರೆ ಇದರ ಸ್ಟಾಕ್ ಟೈರಲ್ಲಿ ಕಂಪ್ಲೀಟ್ ಗಾಡಿನೇ ಸ್ಟಾಕ್ ಬಿಡಿ, ಅದರಲ್ಲಂತೂ ಏನೂ ಡೌಟ್ ಇಲ್ಲ. ಸೊ ಫುಲ್ ಸ್ಟಾಕ್ ವೆಹಿಕಲ್, ಸ್ಟಾಕ್ ಟೈರ್ ಜೊತೆನೇ ಸ್ಲಶನ್ನು ಕೂಡ ತುಂಬ ಕಂಫರ್ಟೇಬಲ್ ಆಗಿ ಮೂವ್ ಮಾಡ್ತು. ನಿಮಗೆ ಎಲ್ಲೂ ಅಂದರೆ ಗಾಡಿ ಸಿಗಾಕೊಳ್ಳುತ್ತೆ ಅನ್ನೋ ಫೀಲಿಂಗೇ ಇರಲಿಲ್ಲ. ಇದೆಲ್ಲ 4 ಲೋವಲ್ಲೇ ಓಡಿಸಿದ್ದು. ಆ್ಯಂಡ್ ಆಟೋಮ್ಯಾಟಿಕಲ್ಲೂ ಕೂಡ ನಮಗೆ 4 ವೀಲ್ ಡ್ರೈವ್ ಲೋ ಹಾಕಿದ್ಮೇಲೆ ಗೇರ್ ಸೆಲೆಕ್ಟ್ರಲ್ಲಿ 2 ಆಪ್ಷನ್ ಇದೆ, 1, 2 ಅಂತ. ಸೊ ಇದು ಫಸ್ಟ್ ಸೆಕೆಂಡ್ ಗೇರ್ 2ರಲ್ಲೇ ಇಟ್ಕೊಳ್ಳುತ್ತೆ ಗಾಡಿನ, 3rd 4th ಶಿಫ್ಟ್ ಆಗಕ್ಕೆ ಬಿಡಲ್ಲ. ಆ್ಯಂಡ್ ಲೋ, ಸೊ ಅದು ಫಸ್ಟ್ ಗೇರಲ್ಲೇ ಇರುತ್ತೆ, ಬೇರೆ ಯಾವ ಗೇರಿಗೂ ಶಿಫ್ಟ್ ಆಗಲ್ಲ. ಸೊ ಆ 4 ವೀಲ್ ಡ್ರೈವ್ ಲೋನು ಹಾಕ್ಕೊಂಡು ಆಟೋಮ್ಯಾಟಿಕಲ್ಲಿ ಲೋ ಮೋಡಿಗೆ ಇಟ್ಕೊಂಡು ಡ್ರೈವ್ ಮಾಡಲ್ಲಿ ಓಡಿಸಿದ್ದೀವಿ. ತುಂಬಾ ಎಫರ್ಟ್ಲೆಸ್ ಆಗೋಯ್ತು. ಈ ಟೈರ್ದು ಗ್ರಿಪ್ಪು, ಆಮೇಲೆ ನಾನು ಹೇಳಿದ್ನಲ್ಲ ಇದು ಓವರ್ ಆಲ್ ವಿಸಿಬಿಲಿಟಿ ಎಲ್ಲ ಕಾಣ್ತಿರುತ್ತೆ ಸುತ್ತಮುತ್ತ. ಸೊ ತುಂಬ ಆರಾಮಾಗಿ ದಾಟ್. ಆ್ಯಂಡ್ ಒನ್ ಲಾಸ್ಟ್ ಸ್ಟೇಜ್ ಬ್ಯಾಲೆನ್ಸ್ ಇತ್ತು, ಅಲ್ಲಿಗೆ ಹೋದ್ವಿ. ಇದರಲ್ಲಿ ಏನು ಅಂದರೆ ಮಿಕ್ಸ್ ಆಫ್ ಎವ್ರಿಥಿಂಗ್. ಅಪ್ ಹಿಲ್ ಇತ್ತು, ರಾಕ್ ಕ್ರಾಲಿಂಗ್ ಇತ್ತು, ನಾವು ಹಿಲ್ ಡಿಸೆಂಟ್ ಕಂಟ್ರೋಲ್ ಚೆಕ್ ಮಾಡೋಕ್ಕಿತ್ತು, ಜೊತೆಯಲ್ಲೇ ಬ್ರೇಕ್ ಓವರ್ ಅಂದರೆ ಸೈಡಿಗೆ ಲೀನ್ ಆಗೋದು ಅದು ಇದು ಎಲ್ಲ ಸುಮಾರಿತ್ತು. ಸೆಂಟ್ರ್ ಪೋರ್ಷನ್ಗೂ ಡ್ಯಾಮೇಜ್ ಆಗೋ ಥರ ಇದನ್ನೆಲ್ಲದೂ ತುಂಬ ಈಸಿಯಾಗಿ ಜಿಮ್ನಿ ದಾಟ್ ಬಂತು. ಅದು ಮ್ಯಾನ್ಯಲ್ ಓಡಿಸ್ತಿದ್ವಿ ಇಲ್ಲಿ. ಸೊ ಕ್ಲಚ್ ಪ್ಲೇ ಮಾಡ್ಕೊಂಡು ಹೋಗಿದ್ದು ಆರಾಮಾಗಿ ಅಪ್ ಹಿಲ್ಲು ಈಸಿ ಎಫರ್ಟ್ಲೆಸ್ ಆಗಿ ಹೋಯಿತು. ಸೊ ಮೌಂಟೇನ್ ಗೋಟ್ ಅಂತ ಏನು ಕರೀತಾರೆ ಅದಂತೂ ನಿಜ. ಈ ಗಾಡಿ ಈಗ ಇಷ್ಟೆಲ್ಲ ಓಡಿಸ್ಬೇಕಾದ್ರೆ ನಾವು ರಿವರ್ ಬೆಡ್ಡಲ್ಲಿ ಒಂದು ಸೆಕ್ಷನಿಂದ ಇನ್ನೊಂದು ಸೆಕ್ಷನಿಗೆ ಹೋಗ್ಬೇಕಾದ್ರೆ ಏನು ಓಡಿಸ್ತಿದ್ವಿ, ಇದೆಲ್ಲದರಲ್ಲೂ ಬೆಸ್ಟ್ ಥಿಂಗ್ ನಾನು ನೋಟಿಸ್ ಮಾಡಿದ್ದು ಅಂದರೆ ಒಂದು ಇದರ ರೈಡ್ ಕ್ವಾಲಿಟಿ. ತುಂಬಾ ಚೆನ್ನಾಗಿ ಟ್ಯೂನ್ ಮಾಡಿದ್ದಾರೆ. ಇದೊಂದು ಲ್ಯಾಡರ್ ಆನ್ ಫ್ರೇಮ್ ವೆಹಿಕಲ್ ಆದ್ರೂ, ಲ್ಯಾಡರ್ ಫ್ರೇಮ್ ಚಾಸಿ ಇದ್ದದ್ರ ಮೇಲೆ ಬಾಡಿ ಮೌಂಟ್ ಮಾಡಿದ್ರು ಯೂಶಲಿ ತುಂಬ ಬಂಪಿ ಇರುತ್ತೆ. ಇದರ ಕಾಂಪ್ಯಾಕ್ಟ್ನೆಸ್ಸಿಗೋ ಅಥವಾ 3 ಲಿಂಕ್ ಸಸ್ಪೆನ್ಷನ್ ಏನಿದೆ ಹಿಂದೆ ಅದರಿಂದನೋ ತುಂಬಾ ಸಾಫ್ಟಾಗಿತ್ತು ಸಸ್ಪೆನ್ಷನ್ನು. ಅಂದರೆ ಸಾಫ್ಟ್ ಯೂಶಲಿ ಇದ್ದರೆ ಫಾಸ್ಟ್ ಹೋದಾಗ ಬಾಡಿ ರೋಲ್ ಎಲ್ಲ ಇರುತ್ತೆ, ಅದು ಹೇಗಿದೆ ಡ್ರೈವ್ ಪಾರ್ಟಲ್ಲಿ ನೋಡೋಣ ಹೈವೇಸಲ್ಲಿ. ಬಟ್ ಆಫ್ ರೋಡ್ ಸಿಚುವೇಷನಲ್ಲಂತೂ ತುಂಬಾ ಕಂಫರ್ಟೇಬಲ್ ಆಗಿತ್ತು. ಸೀಟಲ್ಲಿ ಥ್ರೋ ಅರೌಂಡ್ ಆಗಲಿಲ್ಲ, ಗಾಡೀಲಿ ಆ ಕಡೆ ಈ ಕಡೆ ಬಿಸಾಕ್ಕೊಳ್ಳಲಿಲ್ಲ. ತುಂಬ ಸ್ಟೇಬಲ್, ಪ್ಲ್ಯಾಂಟೆಡ್, ಸಾಫ್ಟ್, ಕಂಫರ್ಟೇಬಲ್. ಸೊ ರ್ಯಾಲಿಗೆ ಏನಾದರೂ ಯೂಸ್ ಮಾಡೋಂಗಿದ್ರೆ, ಆಫ್ ರೋಡಿಗೆ ಏನಾದರೂ ಯೂಸ್ ಮಾಡೋಂಗಿದ್ರೆ ಇದಂತೂ ಮಾಡಿಸಿದ ಗಾಡಿ ಅಂತ ಹೇಳ್ಬೋದು. ಬಿಕಾಸ್ ಸ್ಮಾಲ್ ಇದೆ, ಹೇಳ್ದಲ್ಲಿ ಹೋಗುತ್ತೆ, ತುಂಬ ಕಂಫರ್ಟೇಬಲ್ ಆಗಿದೆ. ಎಂಜಿನ್ನು ಆಫ್ ರೋಡ್ ಕಂಡೀಷನ್ಸಲ್ಲಿ ಚೆನ್ನಾಗಿದೆ. ಬ್ಯಾಡ್ ಪ್ಯಾಚಸ್ ಆಫ್ ರೋಡಲ್ಲೂ ನೀವು ಏನು ಸ್ಪೀಡ್ ಲಿಮಿಟ್ ಪುಷ್ ಮಾಡ್ತೀರಾ ಅದಕ್ಕೆ ಚೆನ್ನಾಗಿದೆ. ಬಟ್ ಇನ್ನೂ ಕೂಡ ಆ 1.5 ಲೀಟರ್ದು ಏನಾದರೂ ಕ್ವೆಶನ್ಸ್ ಇದ್ದರೆ ಹೇಗಿದೆ ಹೈವೇಸಲ್ಲಿ ಅಂತ ಅದನ್ನು ಈಗ ನೆಕ್ಸ್ಟ್ ಸೆಗ್ಮೆಂಟಲ್ಲಿ ನೋಡೋಣ. ಬಟ್ ಆಫ್ ರೋಡ್ 100% ಅ ಗ್ರೇಟ್ ಕಾರ್, ನೋ ಡೌಟ್, ಅದರಲ್ಲಂತೂ ಏನೂ ಡೌಟೇ ಇಲ್ಲ. ಈಗ ನಮಗೊಂದು ಅರ್ಲಿ ಫ್ಲೈಟ್ ಇತ್ತು, ಅದಕ್ಕೋಸ್ಕರ ಏನು ಮಾಡಿದ್ವಿ ಅಂದರೆ ನಾವು ಆಲ್ಮೋಸ್ಟ್ ನಮ್ಮ ಆಫ್ ರೋಡ್ ಲೊಕೇಶನಿಂದ ಏರ್ಪೋರ್ಟ್ವರೆಗೂ ಜಿಮ್ನಿನೇ ತೊಗೊಂಡು ಹೋದ್ವಿ. ಆನ್ ದ ವೇ ಫುಲ್ ಶೂಟ್ ಮಾಡಿದ್ವಿ, ಆಲ್ಮೋಸ್ಟ್ 1 hour ಡ್ರೈವ್. ಹೇಗಿದೆ ಹೈವೇಸಲ್ಲಿ ನೋಡೋಣ.
ಈಗ ಜಿಮ್ನಿ ಡ್ರೈವಿಗೆ ಬಂದಿದ್ದೀವಿ. ಆಫ್ ರೋಡ್ ಎಕ್ಸ್ಪೀರಿಯನ್ಸ್ ನೀವು ಪೂರ್ತಿ ನೋಡಿದ್ದೀರಾ. ಹೇಗೆ ಅನಿಸುತ್ತೆ, ಇದ್ರ ಕೇಪಬಿಲಿಟಿ ಆಫ್ ರೋಡಲ್ಲಿ ಹೆಂಗೆ ಹೋಯ್ತು ಅದ್ರ ಬಗ್ಗೆ ಅಂತೂ ನನಗಂತೂ ತುಂಬಾನೇ ಖುಷಿಯಾಗಿದೆ. ಬಿಕಾಸ್ ಮುಂಚೆಯಿಂದನೂ ಜಿಪ್ಸಿನೆಲ್ಲ ಇಷ್ಟಪಡ್ತಿದ್ದೆ. ಅದರ ಕಾಂಪ್ಯಾಕ್ಟ್ ಫುಟ್ ಪ್ರಿಂಟು ಎಲ್ಲಿ ಬೇಕಾದರೂ ಹೋಗ್ತಿತ್ತು. ಆಮೇಲೆ ಹಲವಾರು ಕಾರ್ಗಳು ಬಂತು. ಫಾರ್ ಎಕ್ಸಾಂಪಲ್ ಜೀಪ್ ಬಂತು, MM540 ಎಲ್ಲ. ಆದರೂ ಕೂಡ ಜಿಪ್ಸಿಗೊಂದು ಕಲ್ಟ್ ಫಾಲೋಯಿಂಗ್ ಇತ್ತು. ಸೊ ಎಲ್ಲರೂ ಕಾಯ್ತಿದ್ರು ಜಿಮ್ನಿ ಯಾವಾಗ ಬರುತ್ತೆ ಅಂತ. ಜಿಮ್ನಿ ಬಂದಿದೆ. ಆಫ್ ರೋಡಿಂಗ್ ಅಂತೂ ಸಖತ್ತಾಗಿದೆ. ವೆರಿ ವೆರಿ ಕೇಪಬಲ್. ಎಸ್ಪೆಷಲಿ ನಾ ಹೇಳ್ದಂಗೆನೆ ಇಷ್ಟೊತ್ತು ಇದರ ರೈಡ್ ಕ್ವಾಲಿಟಿ ಏನಿದೆಯಲ್ಲ ಆಫ್ ರೋಡಲ್ಲಿ ಅಲ್ಟಿಮೇಟ್ ಆಗಿದೆ. ಆ ಸಸ್ಪೆನ್ಷನ್ ಸೆಟಪ್ ಹೇಗೆ ಮಾಡಿದ್ದಾರೆ ಗೊತ್ತಿಲ್ಲ. ಆದ್ರೂ ಇಬ್ಬರೇ ಕೂತಿದ್ರೆ ಗಾಡೀಲಿ ತುಂಬಾ ಕೆಟ್ಟೋಗಿರೋ ರೋಡು, ಅಂದ್ರೆ ನಾವು ಹೋಗಿದ್ದ ಜಾಗದಲ್ಲಿ ರೋಡೇ ಇಲ್ಲ ಅಂತ ಕಡೆನೂ 60 km/h ಸ್ಪೀಡಲ್ಲಿ ಹೋಗ್ತಿದ್ವಿ. ಅಲ್ಲೂ ಕೂಡ ವೆರಿ ಕಂಫರ್ಟೇಬಲ್ ಇನ್ಸೈಡ್ ದ ಕಾರ್. ಅದಂತೂ ಮೆಚ್ತೀನಿ. ಅದು ಬಿಟ್ಟರೆ ಆಫ್ ರೋಡಬಿಲಿಟಿ ಬಗ್ಗೆ ಮಾತಾಡಿದೀವಿ. ಸೊ ಈಗ ರಿಯಲ್ ವರ್ಲ್ಡ್ ಅಲ್ಲಿ ಪ್ರಾಬಬ್ಲಿ ನೀವು ಈ ಗಾಡಿ ತಗೊಂಡ್ರೆ ಆಲ್ಮೋಸ್ಟ್ ವೀಕ್ ಫುಲ್ ಸಿಟಿಲೇ ಓಡಿಸ್ತೀರಾ, ವೀಕೆಂಡ್ ಏನೋ ಹೊರಗೆ ಹೋಗ್ತೀರಾ ಅಷ್ಟೇ. ಸೊ ಆ ವೀಕ್ ಡೇಸ್ ಅಲ್ಲಿ ಸಿಟಿಲಿ ಹೆಂಗಿದೆ ಅದು ಪ್ರಾಕ್ಟಿಕ್ಯಾಲಿಟಿ ವೈಸ್ ಫಸ್ಟ್ ಹೇಳ್ತೀನಿ. ಬಿಕಾಸ್ ಇದು 3 ಡೋರ್ನ ಇಂಡಿಯಾ ಲಾಂಚ್ ಮಾಡ್ದಲೆ 5 ಡೋರ್ನ ಲಾಂಚ್ ಮಾಡಿದ್ದಾರೆ. ಆ ಕಾರಣ ಏನಕ್ಕೆ ಅಂದ್ರೆ ನಮ್ಮ ಇಂಡಿಯನ್ಸಿಗೆ ಪ್ರಾಕ್ಟಿಕ್ಯಾಲಿಟಿ, ಅಂದ್ರೆ 4 ಜನಕ್ಕೆ ಆರಾಮಾಗಿ ಕೂರ್ಬೋದು ಬಾಗಿಲು ತೆಗೆದು. ಮುಂದೆ ಡೋರ್ ತೆಗೆದು ಸೀಟ್ ಮಡಿಸಿ ಹತ್ತಿ ಒಳಗೋಗ್ ಆ ವಿಷಯ ಬೇಡವೇ ಬೇಡ ಅಂತ ಈ ತರ ಮಾಡಿರೋದು. ಅಂಡ್ ಇದಂತೂ ಹೇಳ್ತೀನಿ, ಅದು ಪ್ರಾಕ್ಟಿಕಲ್ ಸೆನ್ಸ್ ಮಾಡುತ್ತೆ. ಬಟ್ ಗಾಡಿ ವಿಡ್ತ್ ಕಮ್ಮಿ ಇರೋದ್ರಿಂದ 4 ಜನ ಕೂತ್ಕೋಬಹುದು ಅಡಲ್ಟ್ಸು ಅಷ್ಟೇ. 5 ಜನ ಅಂತೂ ಆಗಲ್ಲ. ಈಗ ಆಕ್ಚುಲ್ ಡ್ರೈವ್ ಆಸ್ಪೆಕ್ಟ್ಸ್ ಬಗ್ಗೆ ಮಾತಾಡೋಣ. ನಾನು ಮುಂಚೆ ಹೇಳ್ದಂಗೆನೆ ಇದರಲ್ಲೊಂದು 1.5 ಲೀಟರ್ K ಸೀರೀಸ್ ಎಂಜಿನ್ ಬರುತ್ತೆ. ಸೊ ಈ K ಸೀರೀಸ್ ಎಂಜಿನ್ B ಅಂತಿದೆ, ಆ ಜನರೇಷನ್ ಬರುತ್ತೆ. ಇದರಲ್ಲಿ 2 ಟ್ರಾನ್ಸ್ಮಿಷನ್ ಆಪ್ಷನ್ಸ್ ಕೂಡ ಆಫರ್ ಮಾಡಿದ್ದಾರೆ ಇವಾಗ. 4-wheel ಡ್ರೈವ್ ಸ್ಟ್ಯಾಂಡರ್ಡ್, ನೀವು ಯಾವುದೇ ವೇರಿಯಂಟ್ಗೆ ಹೋಗಿ ಯಾವುದೇ ಗಾಡಿಗೆ ಹೋಗಿ ಸಿಗುತ್ತೆ. ಆದರೆ ನಿಮಗೆ ಟ್ರಾನ್ಸ್ಮಿಷನ್ ಅಲ್ಲಿ 2 ಆಪ್ಷನ್ಸ್ ಇದೆ. ಒಂದು 4 ಸ್ಪೀಡ್ ಆಟೋ ಟಾರ್ಕ್ ಕನ್ವರ್ಟರ್ ಏನ್ ನಾವು ಓಡಿಸ್ತಾ ಇದೀವಿ. ಮ್ಯಾನ್ಯುಯಲ್ 5 ಸ್ಪೀಡ್ ಬರುತ್ತೆ, ಅದನ್ನು ಕೂಡ ಓಡಿಸಿದೀವಿ, ಅದ್ರ ಬಗ್ಗೆನೂ ಹೇಳ್ತೀನಿ. ಸದ್ಯಕ್ಕೆ ನಮ್ಮ ಕೈಯಲ್ಲಿ ಆಟೋಮ್ಯಾಟಿಕ್ ಇದೆ. ಸೊ ಆಟೋಮ್ಯಾಟಿಕ್ ಅಲ್ಲಿ 4A ಸ್ಪೀಡ್ ಇದೆ ಅಂದಾಗ ಟಾರ್ಕ್ ಕನ್ವರ್ಟರ್ ನಾವು ಬೇರೆ ಗಾಡಿಲೂ ನೋಡಿದೀವಿ ಮಾರುತಿ ಅವ್ರದ್ದು. ಅಂತ ಕೆಟ್ಟದಾಗಿದೆ ಅಂತ ಅಂತೂ ಹೇಳಕ್ಕಾಗಲ್ಲ. ಬಿಕಾಸ್ ಕೂತ್ ನೀವು ಓಡಿಸ್ತಿದ್ದಂಗೆ ಇಟ್ಸ್ ವೆರಿ ಕಂಫರ್ಟೇಬಲ್. ಹೆಡ್ ನಾಡ್ ಎಲ್ಲ ಕಮ್ಮಿ. ಅಂಡ್ ನಿಮ್ಗೇನು ಅಂದ್ರೆ ಗೇರ್ಸ್ ಸ್ಟ್ರಗಲ್ ಮಾಡ್ತಿದೆ ಅಂತ ಫೀಲ್ ಆಗಲ್ಲ. ನಾರ್ಮಲ್ ಆಗಿ ಓಡಿಸ್ಬೇಕಾದ್ರೆ ಅಂದ್ರೆ ಲೈಟ್ ಫುಟೆಡ್ ಆಗಿ ತುಂಬಾ ಆಕ್ಸಿಲೇಟರ್ ಒತ್ತದೆ ಇದ್ದಾಗ. ಆದ್ರೆ ನೀವು ಯಾವಾಗ ಜೋರಾಗಿ ತುಳಿತೀರಾ ಆಕ್ಸಿಲರೇಟರ್, 2 ವಿಷಯ ಆಗುತ್ತೆ. ಒಂದು ತೋರಿಸ್ತೀನಿ. ಈಗ ಫುಲ್ ಕಿಕ್ ಡೌನ್, ಎಂಜಿನ್ ಕೂಗದ್ ಕೇಳಕ್ ಶುರು ಆಗುತ್ತೆ. ಬೇಗ ಅಪ್ ಶಿಫ್ಟ್ಸ್ ಆಗಲ್ಲ. ನಿಮಗೆ ಮ್ಯಾನ್ಯುಯಲ್ ಆಗಿ ಅಪ್ ಶಿಫ್ಟ್ ಮಾಡಕ್ ಆಪ್ಷನ್ ಇಲ್ಲ. ಲೀನಿಯರ್ ಪವರ್ ಡೆಲಿವರಿ ಸಿಗುತ್ತೆ ನಮಗೆ. ಯೂಶಲಿ ಒಂದು ಆಫ್ ರೋಡ್ ವೆಹಿಕಲ್ ಅಂದ್ರೆ ಡೀಸೆಲ್ ಇರುತ್ತೆ, ತುಂಬಾ ಲೋ ಅಂಡ್ ಟಾರ್ಕ್ ಇರುತ್ತೆ, ಗಾಡಿ ಹಿಂಗ್ ಹಾರ್ತಾ ಇರುತ್ತೆ. ಬಟ್ ಇದರಲ್ಲಿ ತುಂಬಾ ಸೆಡೇಟ್ ಡ್ರೈವಿಂಗ್ ಇದೆ. ಆದ್ರೆ NVH ಲೆವೆಲ್ಸ್ ಒಂಚೂರು ನಿಮ್ಗೆ ಎಂಜಿನ್ ಅದು ಕೂಗ್ತಾ ಇರೋದು ಗಾಡಿ ಒಳಗೆ ಕೇಳುತ್ತೆ. ಅದೊಂದು ಸ್ವಲ್ಪ ಹೈವೇಸ್ ಅಲ್ಲಿ ಇರಿಟೇಟ್ ಆಗ್ಬೋದು ಲಾಂಗ್ ಡಿಸ್ಟೆನ್ಸ್ ಎಲ್ಲ ಟ್ರಾವೆಲ್ ಮಾಡ್ಬೇಕಾದ್ರೆ. ಎಸ್ಪೆಷಲಿ ನಿಮ್ಗೆ ಓವರ್ಟೇಕ್ ಮಾಡ್ಬೇಕು ಸಡನ್ ಅಂದಾಗ ನೀವು ಫುಲ್ ತುಳಿತೀರಾ, ಅವಾಗ ಗಾಡಿ ಕೂಗುತ್ತೆ. ಸೊ ಆ ತರ ಫೀಲ್ ಇದೆ ಇದಕ್ಕೆ ಎಕ್ಸ್ಪೀರಿಯನ್ಸು. ಸೊ ಇದು ಹೈವೇ ಕಂಡೀಷನ್ಸ್ ಎಲ್ಲ ಆಯ್ತು. ಬಟ್ ನಾ ಹೇಳ್ದಂಗೆ ಸಿಟಿಲಿ ಲೈಟ್ ಫುಟೆಡ್ ಡ್ರೈವಿಂಗ್ ಅಂತೂ ತುಂಬಾನೇ ಕಂಫರ್ಟೇಬಲ್ ಆಗಿದೆ. ನಿಮಗೇನು ಫೀಲ್ ಆಗದೇ ಇಲ್ಲ, ಆರಾಮಾಗಿ ಹೋಗ್ಬೋದು. ಅಂಡ್ ಗಾಡಿ ತುಂಬಾನೇ ಕಾಂಪ್ಯಾಕ್ಟ್ ಆಗಿರೋದ್ರಿಂದ ಈಗ ಸಿಟಿಲಿ ನೋಡಿ 2 ಗಾಡಿ ಮಧ್ಯೆ ಹೋಗ್ಬೇಕು, ಈಸಿ, ತುಂಬಾನೇ ಈಸಿ. ಬಿಕಾಸ್ ಬಾನೆಟ್ ತುದಿವರೆಗೂ ಕಾಣುತ್ತೆ, ವಿಸಿಬಿಲಿಟಿ ಎಲ್ಲ ಚೆನ್ನಾಗಿದೆ. ಇದು ಆಫ್ ರೋಡ್ ಅಲ್ಲಿ ನಾನು ಹೇಳಿದೀನಿ, ಇಟ್ ಮೇಕ್ಸ್ ಯು ಫೀಲ್ ದಟ್ ಯು ಆರ್ ಆಲ್ವೇಸ್ ಇನ್ ಕಂಟ್ರೋಲ್. ಅಂದ್ರೆ ಮೇಲ್ ಕೂತ್ಕೊಂಡು ಎಲ್ಲ ಕಾಣ್ತಿದೆ ಅಂತ. ಅದು ನಾನು ಚೂರು ಹಿಂಗ್ ಕೆಳಗೆ ಕೂತಿದ್ದೆ, ನಾರ್ಮಲ್ ಆಗಿ ಕೂತ್ರೆ ಎಲ್ಲ ಕಾಣುತ್ತೆ. ಸೀಟ್ ಹೈಟ್ ಅಡ್ಜಸ್ಟಬಲ್ ಇಲ್ಲ, ಆದ್ರೂ ಕೂಡ ನಿಮಗೆ ತುಂಬಾ ಲೋ ಡ್ರೈವಿಂಗ್ ಪೊಸಿಷನ್ ಅಂತ ನನ್ಗನ್ಸಲ್ಲ. ಸೊ ಈ ಟ್ರಾನ್ಸ್ಮಿಷನ್ ಹಾಗೂ ಎಂಜಿನ್ ಸಿಟಿ ಡ್ರೈವಿಂಗ್ ಕಂಡೀಷನ್ಸ್ ಅಲ್ಲಂತೂ ಪರ್ಫೆಕ್ಟ್, ಮೋಸ್ಟ್ ಆಫ್ ದ ಟೈಮ್ ಯೂಸ್ ಆಗೋದಂತೂ. ಆದ್ರೆ ವೀಕೆಂಡ್ ಏನೋ ಆಫ್ ರೋಡ್ ಹೋಗ್ಬೇಕು, ಇಲ್ಲ ಟ್ರಾವೆಲ್ ಮಾಡ್ತಿದ್ದೀರಾ, ಆಫ್ ರೋಡ್ ಲೊಕೇಶನ್ ರೀಚ್ ಆಗ್ಬೇಕು ಅಂದಾಗ ಹೈವೇಸ್ಗೆ ಹೋದಾಗ ಒಂದ್ ಸ್ವಲ್ಪ ಪವರ್ ಲೆಟ್ ಡೌನ್ ಅನ್ಸುತ್ತೆ. ಈಗ ನೋಡಿ ಫುಲ್ ಕಿಕ್ ಡೌನ್ ಮಾಡಿದೀನಿ, ಪುನಃ 60, 80, 6000 RPM ಗೇರ್ ಶಿಫ್ಟ್ಸ್ ಆಗ್ತಾ ಇದೆ. ಏನಕ್ಕೆ ಫುಲ್ ತುಳಿದಿದ್ದೀನಿ. ಆ ಎಂಜಿನ್ ನಾಯ್ಸ್ ಒಳಗಡೆ ಕೇಳ್ತಾ ಇದೆ ತುಂಬಾನೇ ಜೋರಾಗಿ. ಸೊ ಪ್ರಾಬಬ್ಲಿ ಒಂದು ಟರ್ಬೋ
ಪೆಟ್ರೋಲ್ ಎಂಜಿನ್ ಏನಾದ್ರು ಇದಕ್ಕೆ ತಂದ್ರೆ ಇನ್ನೂ ಮಜಾ ಬರುತ್ತೆ. ಬಟ್ ಈಗ ತುಂಬಾ ಏನ್ ಕಂಪ್ಲೇಂಟ್ ಮಾಡಕ್ ಹೋಗಲ್ಲ ಅದು ವಿಷಯದ ಬಗ್ಗೆ. ಮ್ಯಾನ್ಯುಯಲ್ ಗೇರ್ ಬಾಕ್ಸ್ ಹೇಗಿದೆ ಅದನ್ನ ಹೇಳ್ತೀನಿ. ಮ್ಯಾನ್ಯುಯಲ್ ಗೇರ್ ಬಾಕ್ಸ್ ನನಗೆ ಅನ್ಸಿದ್ದೇನು ಅಂದ್ರೆ ಥ್ರೋ ಏನ್ ಹೇಳ್ತೀವಿ ಗೇರ್ ಅಂದ್ರೆ ಎಷ್ಟು ದೂರ ಹಾಕ್ಬೇಕು ಒಂದ್ ಗೇರ್ ಇಂದ ಇನ್ನೊಂದ್ ಗೇರಿಗೆ, ಆ ವ್ಯತ್ಯಾಸ ಇದೆಯಲ್ಲ ಅದು ತುಂಬಾನೇ ಕಮ್ಮಿ ಇದೆ. ಅಂದ್ರೆ ಶಾರ್ಟ್ ಥ್ರೋ ಅಂತೀವಿ, ಬೇಗ ಗೇರ್ ಶಿಫ್ಟ್ ಮಾಡ್ಬೋದು, ಹತ್ತತ್ರ ಇರುತ್ತೆ, ತುಂಬಾ ಜಾಸ್ತಿ ಡೀಸೆಲ್ ವೆಹಿಕಲ್ಸ್ ತರ ಮೂವ್ ಮಾಡೋ ಅವಶ್ಯಕತೆ ಇಲ್ಲ. ಆದ್ರೆ ಆ ಗೇರ್ ಸ್ಲಾಟ್ ಆಗೋದು ಯೂಶಲಿ ನಾವ್ ಏನ್ ನೋಡ್ತೀವಿ ಮಾರುತೀಸ್ ಅಲ್ಲಿ ಈಸಿಯಾಗಿ ಹೋಗುತ್ತಲ್ಲ, ಲೈಟ್ ಆಗಿರುತ್ತೆ, ಪಕ್ಕ ಹಿಂಗ್ ಕ್ಲಚ್ ಹಿಡಿದು ಹೊತ್ತಿದ್ರೆ ಹೋಗುತ್ತೆ. ಇದ್ರಲ್ಲಿ ಒಂಚೂರು ಕ್ಲಚ್ಚುನು ಸ್ವಲ್ಪ ಹಾರ್ಡರ್ ಸೈಡ್ ಅಲ್ಲಿ ಅನಿಸ್ತು. ಜೊತೆಯಲ್ಲೇನೆ ಗೇರ್ ಶಿಫ್ಟ್ಸ್ ಏನಿದೆಯಲ್ಲ ಅದು ಕರೆಕ್ಟ್ ಆಗಿ ಕೂತಿದೆ ಅನ್ಸಲ್ಲ. ಕೂತಿರುತ್ತೆ, ಅದು ಆಲ್ರೆಡಿ ಫಸ್ಟ್ ಗೇರಿಗೆ ಬಿದ್ದಿರುತ್ತೆ, ಬಟ್ ಅದು ಬಿದ್ದಿದ್ ಫೀಲ್ ಆಗಲ್ಲ. ನಾನು ಎರಡೆರಡು ಸತಿ ಚೆಕ್ ಮಾಡಿ ನ್ಯೂಟ್ರಲ್ ಅಲ್ಲೇ ಇದೆಯಾ, ಏನಕ್ಕೆ ಬೀಳ್ತಿಲ್ಲ ಅಂತೆಲ್ಲ ಆಯ್ತು. ಸೊ ಅದೊಂದು ಫೀಡ್ಬ್ಯಾಕ್ ಇದೆ ಇದ್ರ ಬಗ್ಗೆ. ಪ್ರಾಬಬ್ಲಿ ನೀವು ಓಡಿಸ್ತಿದ್ದಂಗೆ ಯು ವಿಲ್ ಗೆಟ್ ಯೂಸ್ ಟು ಇಟ್, ಅಭ್ಯಾಸ ಆಗುತ್ತೆ. ಆದ್ರೂ ಕೂಡ ಅದು ಇನ್ನೂ ಸ್ಮೂತ್ ಆಗಿ ಸ್ಲಾಟ್ ಆಗ್ತಿದ್ರೆ ಗೇರ್ಸು ಚೆನ್ನಾಗಿರೋದು. ಸೊ ಅದ್ರಲ್ಲೂ ಪವರ್ ನಮ್ಗೆ ಆಂಪಲ್ ಆಗಿ ಸಿಗುತ್ತೆ. ಅಂಡ್ ಅದ್ರಲ್ಲಿ 5 ಗೇರ್ ಇರೋದ್ರಿಂದ ಒಂಚೂರು ಡಿಸ್ಟ್ರಿಬ್ಯೂಟ್ ಆಗುತ್ತೆ ಪವರ್ ಎಲ್ಲ ಗೇರ್ಗಳಿಗೂ. ಅಂಡ್ ಪವರ್ ಡೆಲಿವರಿನೂ ಕೂಡ ಇನ್ನು ಅದನ್ನು ಲೀನಿಯರ್ ಆಗೇ ಇದೆ. ಪವರ್ ಡೆಲಿವರಿ ಅಂದ್ರೆ ನಿಧಾನಕ್ಕೆ ರೈಸ್ ಆಗಿ ಹೋಗುತ್ತೆ, ಸಡನ್ ಪುಷ್ ಸಿಗಲ್ಲ ನಿಮ್ಗೆ, ಬಿಕಾಸ್ ಟರ್ಬೋ ಇಲ್ಲ ಅಂಡ್ ಇಟ್ಸ್ ಅ ಪೆಟ್ರೋಲ್ ಎಂಜಿನ್. ಇದು ಏನಕ್ಕೆ ಮೈಲೇಜಿಗೆ ಫೋಕಸ್ ಮಾಡ್ತಿದ್ದಾರೆ ಮಾರುತಿ ಅನ್ನೋದು ನನಗೆ ಗೊತ್ತಿಲ್ಲ, ಬಿಕಾಸ್ ದಿಸ್ ಇಸ್ ಅ ಮಚ್ ಮೋರ್ ಸ್ಪೋರ್ಟಿಯರ್ ಕಾರ್. ಇದ್ರ ಸ್ಟೇಟ್ ಆಫ್ ಟ್ಯೂನ್ ಬೇರೆ ಇರಬಹುದಿತ್ತು ಅಂತ ನನ್ನ ಅಭಿಪ್ರಾಯ. ಆದ್ರೆ ಅದನ್ನ ಹೇಳ್ತಾ ಮೈಲೇಜ್ ಎಷ್ಟಿದೆ ಹೇಳ್ತೀನಿ. ಇದ್ರದ್ದು ಕ್ಲೇಮ್ಡ್ ಮೈಲೇಜ್ ಇರೋದು ಮ್ಯಾನ್ಯುಯಲ್ ಆಟೋ 16.34 ಇಂದ ಆಲ್ಮೋಸ್ಟ್ 16.9 ಅನ್ಕೊಳ್ಳಿ. ಸೊ ಆವರೇಜ್ ಒಂದು 16 ಕ್ಲೇಮ್ಡ್ ಇದ್ರು ನಮ್ಗೊಂದು ಸಿಟಿಲಿ ಹೈವೇಸ್ ಅಲ್ಲಿ ಮಿಕ್ಸ್ಡ್ ಯೂಸೇಜ್ ಅಲ್ಲಿ ಪ್ರಾಬಬ್ಲಿ ಒಂದು 14 ಅಲ್ಲ, ಪ್ರಾಬಬ್ಲಿ ಒಂದು 12 to 14 ಈ ರೇಷಿಯೋಲ್ ಬರುತ್ತೆ, ವಿಚ್ ಇಸ್ ಅಗೇನ್ ಡೀಸೆಂಟ್ ಮೈಲೇಜ್ ಫಾರ್ ಅ ಪೆಟ್ರೋಲ್ ಕಾರ್. ಬಟ್ ಮೈಲೇಜ್ಗೋಸ್ಕರ ಒಂದು ಸ್ವಲ್ಪ ಪವರ್ ಎಲ್ಲೋ ಮಿಸ್ ಆಗ್ತಿದೆ ಅನ್ನೋ ಫೀಲಿಂಗ್ ನನಗೆ ಬರ್ತಿದೆ. ನೀವೇನಾದ್ರೂ ಈ ಗಾಡಿ ಓಡಿಸಿದ್ರೆ ಟೆಸ್ಟ್ ಡ್ರೈವ್ ಮಾಡಿ ನಿಮ್ಗೆ ಇಂಟ್ರೆಸ್ಟ್ ಇದೆ ತಗೊಳಕ್ಕೆ ಅಂದ್ರೆ ನಿಮ್ಮ ಅಭಿಪ್ರಾಯ ಏನು ಕೆಳಗಡೆ ಕಾಮೆಂಟ್ಸ್ ಅಲ್ಲಿ ತಿಳಿಸಿ. ಸೊ ಇದು ಎಂಜಿನ್ ಬಗ್ಗೆ ಮಾತಾಡಿದ್ವಿ, ಟ್ರಾನ್ಸ್ಮಿಷನ್ ಬಗ್ಗೆ ಮಾತಾಡಿದ್ವಿ, ಆಫ್ ರೋಡಿಂಗ್ ಅಂತೂ ಫುಲ್ ಡೆಪ್ತ್ ಆಗಿ ಹೇಳಿದೀನಿ, ಗೇರ್ಸ್ ಹೇಗೆ ಶಿಫ್ಟ್ ಮಾಡೋದು ಅದು ಇದು ಎಲ್ಲ. ಸೊ ಈಗ ಬೇರೆ ಆಸ್ಪೆಕ್ಟ್ಸ್ ಬಗ್ಗೆ ಮಾತಾಡೋಣ. ಈ ಗಾಡಿಲಿ ಬೆಸ್ಟ್ ಅನ್ಸಿದ್ ನಂಗೆ ಅಂದ್ರೆ ಆಫ್ ರೋಡಲ್ಲಿ ಹೇಳ್ದಂಗೆನೆ ಇದರ ರೈಡ್ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ. ಬ್ಯಾಡ್ ರೋಡ್ಸ್ ನಮ್ಮ ಇಂಡಿಯನ್ ರೋಡ್ ಕಂಡೀಷನ್ಸ್ಗಂತೂ ಮಾಡಿಸ್ದಂಗಿದೆ. ಆದ್ರೆ ಈ ಗಾಡಿ ಹೈಟ್ ಜಾಸ್ತಿ ಇದೆ ವಿಡ್ತ್ಗಿಂತ. ಸೊ ಒಂದು ಟಾಲ್ ಬಾಡಿ ಡಿಸೈನ್ ಅಂತಾನೆ ಹೇಳ್ಬೋದು, ಸ್ವಲ್ಪ ಬಾಕ್ಸಿ ಇದೆ. ಸೊ ಕಾರ್ನರ್ಸ್ ಅಲ್ಲಿ ಹೇಗಿದೆ ಅಂದ್ರೆ ಬಾಡಿ ರೋಲ್ ಲೈಟ್ ಆಗಿದೆ, ಆದ್ರೆ ತುಂಬಾ ಜಾಸ್ತಿ ಎವಿಡೆಂಟ್ ಆಗಿಲ್ಲ. ಈವನ್ ದೋ ಸಸ್ಪೆನ್ಷನ್ ಸಾಫ್ಟರ್ ಸೈಡ್ ಅಲ್ಲಿ ಇದ್ರೂ ಕೂಡ ನಿಮ್ಗೆ ಈಗ ತೋರಿಸ್ತೀನಿ ನೋಡಿ, ಇಲ್ಲೊಂದು ಟರ್ನ್ ಇದೆ. ಟರ್ನ್ ಸ್ವಲ್ಪ ಅಗ್ರೆಸಿವ್ ಆಗಿ ತಗೊಂಡ್ರು ಕೂಡ ನಿಮ್ಗೆ ಒಂಥರ ಕಾನ್ಫಿಡೆನ್ಸ್ ಹೋಗ್ಬಿಡುತ್ತೆ, ಅಯ್ಯೋ ಬ್ರೇಕ್ ಮಾಡಬೇಕು, ಸ್ಲೋ ಮಾಡಬೇಕು ಕಾರ್ನರ್ಸ್ ಅಲ್ಲಿ ಅನ್ನೋದು ವಿಷಯ ಬರಲ್ಲ. ಆದ್ರೆ ಡೆಫಿನೆಟ್ಲಿ ಟಾಲ್ ಬಾಡಿ ಆಗಿರೋದ್ರಿಂದ ಬಾಡಿ ರೋಲ್ ಲೈಟ್ ಆಗಿರುತ್ತೆ. ಆಮೇಲೆ ಈಗ ಬ್ರೇಕ್ಸಿಗೆ ಬರೋಣ. ಮುಂದೆ ಡಿಸ್ಕ್ ಬರುತ್ತೆ, ಹಿಂದೆ ಡ್ರಮ್ ಅಂಡ್ ABS EBD ಅವೆಲ್ಲ ಬಂದೇ ಬರುತ್ತೆ ಸ್ಟ್ಯಾಂಡರ್ಡ್. ಅಡಿಷನಲಿ ಆಫ್ ರೋಡಲ್ಲಿ ಹೇಳ್ದಂಗೆ ಇದರಲ್ಲಿ ಬ್ರೇಕ್ಸ್ ಲಿಮಿಟೆಡ್ ಸ್ಲಿಪ್ ಡಿಫ್ರೆನ್ಷಿಯಲ್ ಅಂತ. ಅಂದ್ರೆ ನಿಮಗೆ ಯಾವಾಗ ವೀಲಿಗೆ ಪವರ್ ಬೇಡ ಆಫ್ ರೋಡ್ ಸಿಚುವೇಶನ್ಸ್ ಅಲ್ಲಿ, ಅಲ್ಲಿಗೆ ಹೋದ್ರೆ ವೇಸ್ಟ್ ಆಗುತ್ತೆ ಅಂದ್ರೆ ಅದಕ್ಕೆ ಬ್ರೇಕ್ ಮಾಡುತ್ತೆ. ಸೊ ಬೇರೆ ಇದಕ್ಕೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ ಪವರ್. ಸೊ ಅದು ತುಂಬಾನೇ ಚೆನ್ನಾಗಿದೆ. ಆ ಫೀಚರ್ ಇಸ್ ವೆರಿ ಯೂಸ್ಫುಲ್ ಇನ್ ಆಫ್ ರೋಡ್ ಸಿಚುವೇಶನ್ಸ್. ಜೊತೆಯಲ್ಲಿ ಅದರಿಂದ ಆನ್ ರೋಡಿಗೆ ನಮಗೆ ತುಂಬಾ ಉಪಯೋಗ ಅಂತ ಆಗಲ್ಲ, ಬಟ್ ಸ್ಟಿಲ್ ಬ್ರೇಕಿಂಗ್ ವೈಸ್ ಈ ಡಿಪಾರ್ಟ್ಮೆಂಟ್ ತುಂಬಾನೇ ಚೆನ್ನಾಗಿದೆ, ಕಾನ್ಫಿಡೆನ್ಸ್ ಇನ್ಸ್ಪೈರಿಂಗ್ ಆಗಿದೆ. ಜೊತೆಯಲ್ಲೇ ಸ್ಟೇರಿಂಗು ಕೂಡ ನಿಮಗೆ ಸ್ಟೇರಿಂಗ್ ತುಂಬಾ ಲೈಟ್ ಇಲ್ಲ. ಯೂಶಲಿ ಮಾರುತೀಸಲ್ಲಿ ಇರೋ ಥರ ಸ್ವಲ್ಪ ವೇ ಅಪ್ ಆಗುತ್ತೆ ಸ್ಪೀಡ್ ಹೋಗ್ತಿದ್ದಂಗೆನೆ, ಬಿಕಾಸ್ ಇಟ್ಸ್ ಅನ್ ಆಫ್ ರೋಡ್ ವೆಹಿಕಲ್. ಪ್ರಾಬಬ್ಲಿ ಒಂಚೂರು ಹಾರ್ಡರ್ ಸೆಟಪ್ ಅಲ್ಲಿ ಇರ್ಬೋದು, ಅಂದ್ರೆ ಟೈಟರ್ ಸೆಟಪ್ ಅಲ್ಲಿ. ಸೊ ನಿಮ್ಗೆ ಯೂಶಲಿ ಮಾರುತೀಸಲ್ಲಿ ಹೇಗೆ ಸಿಗುತ್ತೆ ತುಂಬಾ ಲೈಟ್ ಆ ಥರ ಇಲ್ಲ, ವಿಚ್ ಇಸ್ ಅಗೇನ್ ಗುಡ್. ಈಗ ನೋಡಿ ಒಂದು ಒಳ್ಳೆ ಕಾರ್ನರ್ಗೆ ಹೋಗ್ತಾ ಇದ್ದೀನಿ, ಸ್ಟೇಬಲ್ ಆಗಿದೆ ಗಾಡಿ. ಕಾರ್ನರ್ ಇಂದ ಎಕ್ಸಿಟ್ ಆಗ್ತಿದ್ದಂಗೆ ಥ್ರಾಟಲ್ ಕೊಟ್ಟರು ಕೂಡ ವೆರಿ ಸ್ಟೇಬಲ್. ರಾಲ್ವಿನ್ ಹಿಂದೆ ಕೂತಿದ್ದಾನೆ ಕಾರಲ್ಲಿ ಆಸ್ ವಿ ಆರ್ ಶೂಟಿಂಗ್ ದಿಸ್. ಸೌಂಡ್ ಫೀಡ್ಬ್ಯಾಕ್ ತಗೊಳ್ಳೋಣ. ರಾಲ್ವಿನ್ ಹೆಂಗ್ ಅನ್ಸುತ್ತೆ? ಬಾಡಿ ರೋಲ್ ಇದೆಯಾ? ಸ್ವಲ್ಪ ಲೈಟ್ ಆಗಿ ಫೀಲ್ ಆಗುತ್ತೆ, ಮಾತ್ರ ತುಂಬಾ ಎವಿಡೆಂಟ್ ಅನ್ನೋದಿಲ್ಲ. ಓಕೆ, ಕಂಫರ್ಟೇಬಲ್ ಆಗಿ ಕೂತ್ಕೋಬಹುದು. ಓಕೆ, ನಿಮ್ಗೆ ಹಿಂದೆ ಸೀಟಿಂದು ರಿವ್ಯೂ ಸಿಕ್ತು ರಾಲ್ವಿನ್ ಇಂದ, ಥ್ಯಾಂಕ್ ಯು. ಸೊ ಬೇಸಿಕಲಿ ನಿಮಗೆ ಈವನ್ ಇನ್ ಕಾರ್ನರ್ ಸ್ವಲ್ಪ ಫಾಸ್ಟರ್ ಸ್ಪೀಡ್ಸ್ ಅಲ್ಲಿ ಹೋಗ್ಬೇಕಾದ್ರೆ, ಡೆಹ್ರಾಡೂನ್ ಅಲ್ಲೆಲ್ಲ ರೋಡ್ಸ್ ಫುಲ್ ಬೆಟ್ಟ ಅದು ಇದು ಎಲ್ಲ ಇರೋದ್ರಿಂದ ಎವ್ರಿಬಡಿ ಈಸ್ ಕಂಫರ್ಟೇಬಲ್ ಇನ್ ದ ಕಾರ್. ಸೊ ಈಗ ಇದ್ರ ಆಫ್ ರೋಡೆಬಿಲಿಟಿ, ಆನ್ ರೋಡೆಬಿಲಿಟಿ, ಸಿಟಿ ಡ್ರೈವ್ ಎಲ್ಲದ್ರ ಬಗ್ಗೆ ಮಾತಾಡಿದ್ದೀವಿ. ಆ್ಯಂಡ್ ಸಿಟಿ ಡ್ರೈವ್ ಅಂದಾಗ ಇನ್ನೊಂದು ವಿಷಯ, ಗಾಡಿ ಫುಟ್ ಪ್ರಿಂಟ್ ಚಿಕ್ಕದಿದೆ, ಅಂದರೆ ಗಾಡಿ ಸೈಜೇ ಚಿಕ್ಕದು,
ಅದರಿಂದ ಏನಾಗುತ್ತೆ, ನಮ್ಮ ಬೆಂಗಳೂರಂಥ ಸಿಟಿಗಳಲ್ಲಿ ಇಲ್ಲ ಬೇರೆ ಮೇಜರ್ ಸಿಟೀಸಲ್ಲೆಲ್ಲ ಓಡಿಸ್ಬೇಕಾದ್ರೆ ಗಾಡಿ ಪಾರ್ಕಿಂಗ್ ಮಾಡೋದಾಗ್ಲಿ, ಸಿಟಿಲಿ ಟ್ರಾಫಿಕ್ ಥ್ರೂ ಹೋಗೋದಾಗ್ಲಿ, ಅದೆಲ್ಲನೂ ಕೂಡ ಇದ್ರಲ್ಲಿ ಚೆನ್ನಾಗಿರುತ್ತೆ. ಎಸ್ಪೆಷಲಿ ವ್ಯೂ ಬೇರೆ ಚೆನ್ನಾಗಿದೆ ಮುಂದೆ ನಿಮಗೆ. ಸೊ ಫುಲ್ ಕಂಟ್ರೋಲಲ್ಲಿ ಇರ್ತೀರಾ, ಎಲ್ಲಿ ಹೋಗ್ಬೇಕು ನೀಟಾಗಿ ಮನೂವರ್ ಮಾಡಿಕೊಂಡು ಸ್ಟೇರ್ ಮಾಡ್ಕೊಂಡು ಹೋಗ್ಬೋದು. ಸೊ ಅದೊಂದು ಡೆಫಿನೆಟ್ಲಿ ಅಡ್ವಾಂಟೇಜ್ ಇದ್ದೇ ಇದೆ. ಸೊ ಈಗೆಲ್ಲ ಆಸ್ಪೆಕ್ಟ್ಸ್ ಕವರ್ ಮಾಡಿರೋದ್ರಿಂದ ನನ್ನ ಫ್ಲೈವೀಲ್ ವರ್ಡಿಗೆ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ವಿಷಯ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದರ ಪ್ರೈಸಿಂಗ್ ಇನ್ನೂ ಅನೌನ್ಸ್ ಮಾಡಿಲ್ಲ. ಇದರಲ್ಲಿ ನೆಕ್ಸಾ ಶೋರೂಮಿನ ಸೇಲ್ ಆಗ್ತಿರೋದ್ರಿಂದ ಆಲ್ಫಾ ಜೆಟಾ ಆ ಥರ ವೇರಿಯಂಟ್ ಸಿಗುತ್ತೆ. ಟಾಪ್ ಆ್ಯಂಡ್ ವೇರಿಯಂಟಲ್ಲಿ ಸ್ಕ್ರೀನ್ ದೊಡ್ಡದು ಬರುತ್ತೆ, ಅದೆಲ್ಲ ಹೇಳಿದ್ದೀನಿ. ಆದರೆ ಪ್ರೈಸಿಂಗ್, ಸೊ ಮಾರುತಿ ಅವರು ಯೂಶಲಿ ತುಂಬಾ ಅಗ್ರೆಸಿವ್ ಆಗಿ ಪ್ರೈಸಿಂಗ್ ಮಾಡ್ತಾರೆ ಗಾಡಿಗಳದ್ದು. ಅಂದರೆ ತುಂಬ ಕಾಂಪಿಟೇಷನ್ಗಿಂತ ರೀಸನೇಬಲ್ ಆಗಿರುತ್ತೆ. ಆದರೆ ಈ ಗಾಡಿ ಸ್ವಲ್ಪ ಪ್ರೀಮಿಯಂ ಆಫರಿಂಗ್ ಅನಿಸುತ್ತೆ ನನ್ನ ಪ್ರಕಾರ. ಬಿಕಾಸ್ ಆಫ್ ರೋಡಿಂಗ್ ಇದೆ, ನಿಮಗೆ 2 ವೀಲ್ ಡ್ರೈವ್ ಆಪ್ಷನ್ನೇ ಇಲ್ಲ. ಅಂದರೆ ಜಸ್ಟ್ 2 ವೀಲ್ ಡ್ರೈವ್ ಆಪ್ಷನಲ್ಲಿ ಯು ಕ್ಯಾನ್ ಚೇಂಜ್, ಬಟ್ ಬರೀ 2 ವೀಲ್ ಡ್ರೈವ್ ವೆಹಿಕಲ್ ಸಿಗಲ್ಲ. ಸೊ ಆ 4 ವೀಲ್ ಡ್ರೈವ್ ಸಿಸ್ಟಮ್ ಇರೋದ್ರಿಂದ ಒಂದು ಪ್ರಾಪರ್ SUV ವಿತ್ ಲಾಟ್ ಆಫ್ ಆಫ್ ರೋಡೆಬಿಲಿಟಿ ಎಲ್ಲ ಇದ್ದಾಗ ಇದರ ಪ್ರೈಸಿಂಗ್ ನನ್ನ ಪ್ರಕಾರ ಎಸ್ಟಿಮೇಟೆಡ್ ಅರೌಂಡ್ 13 lakhs ಇರ್ಬೋದು, ಪ್ಲಸ್ ಆನ್ ರೋಡ್ ಏನೇನಾಗುತ್ತೆ. ಬಟ್ ಸ್ಟಿಲ್ ಸ್ವಲ್ಪ ಜನ 15+ ಇರ್ಬೋದು ಅಂತ ಹೇಳ್ತಾ ಇದ್ದಾರೆ. ಬಟ್ ಕಾದು ನೋಡ್ಬೇಕು. ಅದಕ್ಕೆ ಪ್ರೈಸ್ ಏನಾದ್ರು ತುಂಬ ಚೆನ್ನಾಗಿ ಮಾಡಿದ್ರೆ, ಈಗ ಆಲ್ರೆಡಿ 30,000 ಬುಕ್ಕಿಂಗ್ ಆಗಿದೆ ಅಂತೆ, ಅದು ಜಾಸ್ತಿ ಟಾಪ್ ಆ್ಯಂಡ್ ವೇರಿಯಂಟಿಗೆ. ಇನ್ನೂ ಜನ ಗಾಡಿನ ಆ್ಯಕ್ಚುಲಿ ನೋಡೇ ಇರಲಿಲ್ಲ ಅವಾಗ ಆಟೋ ಎಕ್ಸ್ಪೋ ಟೈಮಲ್ಲಿ ಅನ್ವೀಲ್ ಮಾಡಿದಾಗ, ಆಗಲೇ ಅಷ್ಟು ಬುಕ್ಕಿಂಗ್ಸ್ ಬಂದಿತ್ತು. ಸೊ ಇನ್ನು ಈ ಗಾಡಿ ರಿವ್ಯೂಸ್ ಎಲ್ಲ ಬಂದು ಸ್ವಲ್ಪ ಶೋರೂಮ್ಸಲ್ಲೆಲ್ಲ ಆಲ್ರೆಡಿ ಡಿಸ್ಪ್ಲೇ ಆಗಿದೆ. ಟೆಸ್ಟ್ ಡ್ರೈವ್ ಕೊಡೋಕ್ಕೆ ಶುರು ಮಾಡಿದ್ಮೇಲೆ ಡೆಫಿನೆಟ್ಲಿ ಬುಕ್ಕಿಂಗ್ಸ್ ಜಾಸ್ತಿ ಆಗುತ್ತೆ. ಸೊ ವೆಯ್ಟಿಂಗ್ ಟೈಮ್ ಇರೋ ಚಾನ್ಸಸ್ಸು ಇದೆ. ಈಗ ನಮ್ಮ ಫ್ಲೈವೀಲ್ ವರ್ಡಿಕ್ಟ್. ಸೊ ಇದೊಂದು ಇಫ್ ಯು ಆರ್ ವೆರಿ ಯಂಗ್, ಯು ವಾಂಟ್ ಟು ಎಕ್ಸ್ಪ್ಲೋರ್, ಅಂದರೆ ಹೊರಗಡೆ ಹೋಗಬೇಕು, ನೇಚರ್ ಎಕ್ಸ್ಪ್ಲೋರ್ ಮಾಡಬೇಕು, ನಿಮಗೆ ಟ್ರೆಕ್ಕಿಂಗು, ಹೈಕಿಂಗ್ ಅಂತ ಆ್ಯಕ್ಟಿವಿಟೀಸ್ ಎಲ್ಲ ತುಂಬ ಇಷ್ಟ, ರಿಮೋಟ್ ಪ್ಲೇಸಸ್ಗೆ ಹೋಗಬೇಕು ಅಂದರೆ ಇದೊಂದು ತುಂಬಾ ಆ್ಯಪ್ಟ್ ವೆಹಿಕಲ್ ಅನಿಸುತ್ತೆ. ಜೊತೆಯಲ್ಲೇ ಅದು ಯಾವುದೂ ಮಾಡಲ್ಲ, ಬರೀ ಸಿಟಿಲಿ ನಂಗೊಂದು ಕಾಂಪ್ಯಾಕ್ಟ್ ಕಾರ್ ಬೇಕು, ತುಂಬ ಯಂಗ್ ಆ್ಯಂಡ್ ಯೂತ್ಫುಲ್ ಲುಕಿಂಗ್, ವೆರಿ ಮ್ಯಾಸ್ಕ್ಯುಲಿನ್. ನಾನು ಬರೀ ಕಾಲೇಜ್ಗೆ ಹೋಗಿ ಬರ್ತೀನಿ, ಇಲ್ಲ ಮಾಲ್ಗೆ ಹೋಗ್ತೀನಿ, ಆ ಥರ ಯೂಸೇಜ್ಗೂ ಸಾಕಾಗುತ್ತೆ. ಬಿಕಾಸ್ ನೋಡೋಕ್ಕೆ ಸಖತ್ತಾಗಿದೆ. ಪರ್ಸ್ನಲಿ ನನಗೆ, ನಿಮಗೇನು ಅನಿಸುತ್ತೆ ಅದನ್ನ ಕೆಳಗಡೆ ತಿಳಿಸ್ಕೊಡಿ ಕಾಮೆಂಟ್ಸಲ್ಲಿ. ಬಟ್ ಬೇರೆ ಎಲ್ಲ ಆಸ್ಪೆಕ್ಟ್ಸಲ್ಲೂ ಟಿಕ್ ಮಾಡುತ್ತೆ ಎಲ್ಲ ಬಾಕ್ಸ್ಗಳು. ಬಿಕಾಸ್ ನಿಮಗೆ ಕಾಂಪ್ಯಾಕ್ಟ್ ಆಗಿದೆ, ಪ್ರೈಸಿಂಗು ರೀಸನೇಬಲ್ ಆಗಿರಬಹುದು, 4 ವೀಲ್ ಡ್ರೈವ್ ಆಪ್ಷನ್ ಇದೆ, 4 ಜನ ಅಡಲ್ಟ್ಸ್ ಕೂರ್ಬೋದು, ಎವ್ರಿ ಡೇ ಸಿಟಿಗೆ ಯೂಸ್ ಮಾಡ್ಬೋದು, ಹೈವೇಸಿಗೆ ತೊಗೊಂಡು ಹೋಗ್ಬೋದು, ತುಂಬ ಚೆನ್ನಾಗಿ ಆಫ್ ರೋಡಿಂಗ್ ಮಾಡ್ಬೋದು. ಯು ಕ್ಯಾನ್ ಎಂಜಾಯ್ ಆಫ್ ರೋಡಿಂಗ್. ಆಮೇಲೆ ಜೊತೆಲಿ ಇನ್ನೊಂದೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಮಾರುತಿ ಆಗಿರೋದ್ರಿಂದ ನಿಮಗೆ ಮೇಂಟೆನೆನ್ಸು ತುಂಬ ಎಕ್ಸ್ಪೆನ್ಸಿವ್ ಇರಲ್ಲ, ಪೆಟ್ರೋಲ್ ಕೂಡ, ಮೈಲೇಜು ತುಂಬ ಚೆನ್ನಾಗಿದೆ. ಇದೆಲ್ಲ ಲೆಕ್ಕ ಹಿಡಿದು ನೋಡಿದ್ರೆ ಕೆಲವು ಮಿಸ್ಸಸ್ ಇದೆ. ಏನೇನು ಅಂದರೆ, ಫಾರ್ ಎಕ್ಸಾಂಪಲ್ 5 ಜನ ಕೂರಕ್ಕಾಗಲ್ಲ, ಬೂಟ್ ಸ್ಪೇಸ್ ಸ್ವಲ್ಪ ಕಮ್ಮಿ, ತುಂಬ ನ್ಯಾರೋ ವೆಹಿಕಲ್ಸು, ದಪ್ಪ ಇರೋರು ನಂತರದವ್ರು ಒಂದು 2 ಕೂತ್ಕೊಂಡ್ರೆ ಕಾರಲ್ಲಿ, ಅಥವಾ ಹೈಟ್ ಜಾಸ್ತಿ ಇರೋರು ಪ್ರಾಬಬ್ಲಿ ಶೋಲ್ಡರ್ಸು ಒಬ್ರಿಗೊಬ್ರು ರಬ್ ಮಾಡ್ಬೋದು. ಇಂಥದ್ದು ವಿಷಯ ಬಿಟ್ಟರೆ ಆಲ್ಮೋಸ್ಟ್ ಎಲ್ಲ ಬಾಕ್ಸಸ್ಸು ಟಿಕ್ ಆಗುತ್ತೆ. ಸೊ ನಮ್ಮ ಫ್ಲೈವೀಲ್ ವರ್ಡಿಕ್ಟ್, ನನಗೇನಾದರೂ ನಾಳೆ ಒಂದು ವರ್ಸಟೈಲ್ ಕಾರ್ ಬೇಕು ಸಿಟಿಗೆ, ಹೈವೇಸ್ಗೆ, ಅವಾಗ ಆಫ್ ರೋಡಿಂಗ್ ಹೋಗ್ತೀನಿ ಅಂದರೆ, ನಾನಂತೂ ಮಾರುತಿ ಸುಜುಕಿ ಜಿಮ್ನಿನ ಡೆಫಿನೆಟ್ಲಿ ಒಂದು ಆಪ್ಷನ್ ಆಗಿ ಇಟ್ಕೋತೀನಿ. ಸೊ ಇದನ್ನ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ನಿಮ್ಮ ಅಭಿಪ್ರಾಯ ಏನು? ಈ ಗಾಡಿ ಎಷ್ಟು ಪ್ರೈಸ್ ಮಾಡ್ಬೋದು ಮಾರುತಿ ಅವರು? ಕೆಳಗಡೆ ತಿಳಿಸ್ಕೊಡಿ. ಮತ್ತೊಂದು ವಿಡಿಯೋಲಿ ಸಿಗೋಣ. ಶ್ರೀಗಂಧ್ ಸೈನಿಂಗ್ ಆಫ್. ಬಾಯ್ ಬಾಯ್.